श्रीगुरुभ्यो नमः हरिः ॐ श्रियपत्ते नित्यागणितगुणमाणिक्यविशद प्रभाजालोल्लासोपहत सकलावद्यतमसे जगज्जन्मस्थेव प्रलयरचनाशीलवपुषे नमो शेषाम्नाय स्मृतिहृदयदीप्ताय हरये येन प्रादुर्भावि भूमिवलजे व्यस्तारिगोसन्ततिः प्रबोधिश्रुतिपङ्कजं करुणया प्रकाशितत्वं परम् द्वं तं ध्वंसमनायि साधुनिकरश्चाकारि सन्मार्गगः तेन व्यासदिवाकरेण सततं मात्याजिमे मानसम् व्याप्तिर्यस्य निजे निजेन महसा पक्षे सपक्षे स्थितिः व्यावृत्तिश्च विपक्षतोत विषये शक्तिर्न वै बाधिते नैवास्ति प्रतिपक्ष युक्तिरतुलं शुद्धं प्रमाणं समे भूयात्तत्व विनिर्णयाय भगवानानन्दतीर्थो मुनिः भवति यदनुभावादेडमुकोऽपि वाग्मि जडमतिरपि जन्तुर्जायते प्राज्ञमूलिः सकलवचनचेतो देवता भारती स मम वचसि निधत्तं सन्निधिं मानसे च रमानिवासोचितवासभूमि सन्न्यायरत्नावलिजन्मभूमि वैराग्यभाग्यो मम पद्मनाभतीर्थं प्रताप्तिर्भवताद्विभूत्यै पदवाक्यप्रमाणज्ञान् प्रतिवादिमदच्छिदः श्रीमदक्षोभ्यतीर्थाख्यान् श्रीमदानन्दतीर्थार्यसन्मनः सरसि भुवि अनुव्याख्याननलिने चञ्चरी कतिमे मनः न शब्दाब्दौ गाढाः न च निगमचर्चासु चतुराः न च न्याये प्रौढाः न च विदितवेद्या अपि वयम् परं श्रीमत्पूर्णप्रमतिगुरुकारुण्यसरणि प्रपन्ना मन्या स्मः किमपि च वदन्तोऽपि महतं भगवता बादरायणेन प्राणिनां निःश्रेयसाय प्रणीतमपि ब्रह्ममीमांसाशास्त्रम् असाधुनिबन्धान्ततमस अवकुण्ठितत्वेन प्रणीतमिव मन्यमानः भगवानन्दतीर्थमुनिः यथाचार्याभिप्रायम् अस्य भाष्यं विधायानुभाष्यमपि करिष्यन् विलीनप्रकृतितया स्वयमन्तराय विदुरूपे अनवरतमीश्वरप्रवणकाय करणरुत्तिरपि नारायणप्रणामादिकं पारीप्सितस्य अनन्तराय परिसमाप्तेः प्रचयस्य च हेतुतया अवगीतशिष्टाचारपरम्परादिनावगतम् अवश्यं करणीयं शिष्यान् ग्राहयितुं ग्रन्थादौ निबध्नाति नारायणं निखिलपूर्णगुणैकदेहं निर्दोषमप्यदममप्यखिलैः सुवाक्यैः अस्योद्भवादिदमसे च विशेषतोऽपि वन्द्यं सदा प्रियतमं मम सन्नमामि तमेव शास्त्रप्रभवं प्रणम्य जगद्गुरूणां गुरुमञ्जसैव विशेषतो मे परमाख्यविद्याव्याख्यां करोम्यन्वपि चाहमेव ॐ मथातो ब्रह्मजिज्ञासा वो श्रुतिक्षीराब्धिमामध्या धीमन्धरमहीभृत प्राप्तान्यायसुधायेन तं जयीन्द्रमहं भजे उदैरपि सुदुर्बोधे ग्रन्थे यन्मम साहसं तत्पारयन्तु निपुणाः गुरुपादरजक्कणाः लौकिकालौकिकफलं लक्षणामृतदोहिनी गुरुवनुग्रहरूपं तां कामधेनुमुपस्मये मद्वोक्तिर्द्विनदी जयर्यशुभवक्षुर्यात्मजसङ्गमे स्नानमहो विधाय नृहरे प्राप्य प्रसादं परं प्रापुरोदे कृतकृत्यतां गतमला विद्याधिराजादयो योगीशा कृपयन्तु ते जयमुनिर्भावस्य बोधाय मे सुखेन शान्त्यादिशुभं मयीषु व्यासेन धैर्यं बुधिनोपमेयं मनोजजित्या मनसां विपत्त्या रघोत्तमाख्यं सुगुरुं नमामि अदग्धं यस्य कौपीनं मग्नौ दत्तमपि स्फुटं वेदव्यासगुरुं नौमि श्रीवेदेश नमस्कृतं
सत्यनाथ गुरु पातु योधीरो रवचंद्रिका तीर्थ तांडवानि व्यचीकृपतः आरूढस्तायतीन्द्रपदवीं गत्वा च वाराणसी तत्रत्यान् कुमत प्रचार निरतान् अद्वैत दिग्दंतिन प्रौढार्थे वचने संयुक्ति कचितै संभीषयन् मोदयन् सत्य ध्यान सुकेसरी विजयते प्रभोच द्योतिकं व्याय सुधा वाक्यर्थ चंद्रिका सत्य प्रज्ञ गुरुर्दद्यात् प्रज्ञां वैदान्ति किं सदा बन्धुस्त्वं गुरुरिष्टदैवतमिति त्वत्पादपङ्केरुहं प्राप्तं मां परिपालयेति सततं याचे निबद्धाञ्जलिः चित्तं मद्गुणदोषचिन्तनविदौ नूनं मनात्माकृता सत्याभिज्ञ गुरोस्त्वदङ्ग्रीयुगलम् कराब्जोत्थन् पञ्चाशत् वर्ष पूजकान् सत्य प्रमोद तीर्थार्यान् विदेश मुनि सत्पाद सेवा संप्राप्त वैभवान् यादवार्यान् वरसुदा पृथ्वी मंडल मध्यस्थाः पूर्ण बोध मतानुगा वैष्णवा विष्णु हृदया तन्नमस्से गुरुं मम आपाद मूले पर्यंतं गुरूणामाकृतिं स्मरेत् तेन विघ्ना प्रणश्यन्ति सिद्ध्यन्ति च मनोरथा शुभं ध्यायन्ति ये कामान् गुरुदेव प्रसादजान् इतरान् आत्मपापोत्थान् तेषां विद्या फलिष्यति यैरहं शुकवत् सम्यक् शिक्षितोऽस्मि कृपालुभिः श्रीमत्सत्यात्मतीर्थार्यान् वन्दे विद्या गुरुं मम स्वस्त्यस्तु सतामखिल सन्मङ्गलानि भवन्तु श्री गुरुभ्यो नमः हरिः ओम्। नाकने अध्याय मदलने पाद कर्मक्षय पाद अल्ली मदलने अधिकरण मुक्तायवायितु आवृत्ति अधिकरण एरडने अधिकरण आत्मोपगमाधिकरण अंद्रे ई अधिकरणदल्ली मुख्यवागि आत्म शब्ददिंद वाच्यनादवनु विष्णुवे ಜೀವ ಅಲ್ಲ ವಿಷ್ಣುವಿನನ್ನ ಆತ್ಮ ಅಂತ ಉಪಾಸನೆ ಮಾಡಬೇಕು ವಿಷ್ಣುವಿನನ್ನ ಆತ್ಮ ಅಂತ ಉಪಾಸನೆ ಮಾಡೋದು ಅಂದ್ರೆ ಅರ್ಥ ಏನು ವಿಷ್ಣು ಸ್ವಾಮಿಯಾಗಿದ್ದಾನೆ ವಿಷ್ಣು ಸರ್ವಸ್ವಾಮಿಯಾಗಿದ್ದಾನೆ ಎಂಬ ಉಪಾಸನೆಯನ್ನ ಮಾಡಬೇಕು ಅಂತ ಅಭಿಪ್ರಾಯ ಗೊತ್ತಾಯ್ತಾ ಅದನ್ನು ಹೇಳ್ತಾ ಇದ್ದಾರೆ ಈಗ ಆತ್ಮಶಬ್ದ ವಿಷ್ಣುವಿನನ್ನು ಹೇಗೆ ಹೇಳಿಕೊಡ್ತದೆ ಅಂತ ಪ್ರಶ್ನೆ ವಾಕ್ಯ ನೋಡ್ರಿ ಕಿಂ ತತ್ ಆತ್ಮಶಬ್ದಸ್ಯ ಭಗವನ್ ನಾಮತ್ವ ಕಥನಂ ಅಂದರೆ ಹೆಂಗೆ ಓದ್ಬೇಕು ಆ ವಾಕ್ಯವನ್ನ ಆತ್ಮಶಬ್ದಸ್ಯ ಆತ್ಮಶಬ್ದಕ್ಕೆ ಭಗವನ್ ನಾಮತ್ವ ಕಥನಂ ಕಿಂ ಆತ್ಮಶಬ್ದ ಅಂಬೋದು ಭಗವಂತನ ನಾಮ ವಿಷ್ಣುವಿನ ನಾಮ ಅಂತ ಯಾತಕ್ಕೆ ಹೇಳಬೇಕು ಆಚಾರ್ಯರು ಹಿಂದಿನ ಅನುವ್ಯಾಖ್ಯಾನ ಶ್ಲೋಕದಲ್ಲಿ ಆತ್ಮೇತಿ ನಾಮ ಕಥಿತಂ ಸಾಕ್ಷಾತ್ ನಾರಾಯಣಸ್ಯ ಹಿ ಶ್ಲೋಕದಲ್ಲಿ ಹೇಳಿದ್ದಾರೆ ಆತ್ಮಶಬ್ದ ಇದು ಸಾಕ್ಷಾತ್ ನಾರಾಯಣನ ನಾಮ ಅದು ಹೇಗ್ರಿ ಅಂತ ಪ್ರಶ್ನೆ ಈಗ ಆತ್ಮಶಬ್ದ ಇದು ನಾರಾಯಣನ ಭಗವಂತನ ನಾಮ ಅಂತ ಹೇಗಂತೀರಿ ಇತ್ಯತಃ ಆಹಾ ಆಗ ಶ್ರೀಮದ್ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ ಶ್ಲೋಕ ಹೇಳಿ ಅರ್ಥ ತಿಳಿಯೋಣ ಆತ್ಮಾ ಬ್ರಹ್ಮ ಮಹಾನ್ ಸ್ತಾರಃ ಪರಮೇಶ ಶ್ರುತಿಶ್ರವಾಃ ವಿಷ್ಣುರ್ನಾರಾಯಣೋನಂತಃ ಇತಿ ಶ್ರೀಪತಿರೀರ್ಯತೆ ಇತಿ ಪೈಂಗಿ ಶ್ರುತಿಶ್ಚೈವ ತಥೈವ ಪರಮಶ್ರುತಿಃ ಅಲ್ಲಿ ತಿಳಿಸಿ ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ ನೋಡ್ರಿ ಶ್ಲೋಕಾರ್ಥ ಇಷ್ಟೇನೆ ಇಷ್ಟೆಲ್ಲ ಶಬ್ದಗಳು ವಿಷ್ಣು ನಾಮಗಳೇ ಆಗಿವೆ ಯಾವ್ಯಾವ ಶಬ್ದಪ್ಪ ಅಂದ್ರೆ ಆತ್ಮ ಬ್ರಹ್ಮ ಶಬ್ದ ಮಹಾನ್ ತಾರಃ ಪರಮೇಶಃ ಶುಚಿಶ್ರವಾಹ ವಿಷ್ಣು ನಾರಾಯಣ
ಅನಂತಹ. ಇಷ್ಟು ಶಬ್ದಗಳು, ಎಷ್ಟು ಶಬ್ದ ಆಯ್ತು ಸುಮಾರು ಅಂತಂದ್ರೆ ನಾಲ್ಕು ಆರು ಆರು ಮೂರು ಒಂಬತ್ತು ಶಬ್ದಗಳು. ಇತಿಹಿ ಶ್ರೀಪತಿ ರೀರಿಯತೆ ಅಂತ ಸುಮಾರು ಇಲ್ಲಿರತಕ್ಕಂಥ ಒಂಬತ್ತು ಶಬ್ದಗಳು ಶ್ರೀಪತಿಯನ್ನ, ಪರಮಾತ್ಮನನ್ನ, ಲಕ್ಷ್ಮೀಪತಿಯನ್ನವೇ ಹೇಳ್ತಾ ಇವೆ. ಇದು ನಾವು ಹೇಳೋದಲ್ಲ, ಪೈಂಗಿ ಶ್ರುತಿ ಹೇಳ್ತಾ ಇದೆ, ಜೊತೆಗೆ ಪರಮಶ್ರುತಿ ಎಂಬುದು ಹೇಳ್ತಾ ಇದೆ ಅಂತ ಆಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಆ ಶ್ಲೋಕ ನೋಡ್ರಿ, ಆತ್ಮ ಬ್ರಹ್ಮ ಮಹಾನ್ ತಾರಃ ಪರಮೇಶಃ ಶುಚಿಶ್ರವಾಃ ವಿಷ್ಣು ನಾರಾಯಣ ಅನಂತಃ ಇತಿ ಅಂದರೆ ಇತಿ ನಾಮಭಿಹಿ ಎಲ್ಲ ನಾಮಗಳಿಂದ ಶ್ರೀಪತಿ ಈರಿಯತೆ ಪರಮಾತ್ಮನೇ ಶ್ರೀಪತಿ ಲಕ್ಷ್ಮೀಪತಿಯೇ ಹೇಳಲ್ಪಡ್ತಾ ಇದ್ದಾನೆ. ಎಲ್ಲೆಂದ್ರೆ ಮುಂದೆ ಮುಂದೆ ಬರ್ತದೆ, ಮುಂದಿನ ಶ್ಲೋಕದಲ್ಲಿ ಬರ್ತದೆ ಇನ್ನು. ಇತಿ ಪೈಂಗಿ ಶ್ರುತಿಶ್ಚೈವ, ಈ ರೀತಿ ಪೈಂಗಿ ಶ್ರುತಿ ತಥೈವ, ಅದೇ ರೀತಿ ಪರಮಶ್ರುತಿರಪಿ ಆಹ ಅಂತ ಇಟ್ಕೋಬೇಕು ನಾವು. ಪೈಂಗಿ ಶ್ರುತಿ ಮಾತ್ರವಲ್ಲ, ಪರಮಶ್ರುತಿನೂ ಕೂಡ ಹೇಳ್ತಾ ಇದೆ. ಇತಿ ಶ್ರೀಪತಿರೀರಿಯತೆ ಅಂತ ಅನುವ್ಯಾಖ್ಯಾನದಲ್ಲಿ ಇದೆ. ಟೀಕರಾಯರ ವ್ಯಾಖ್ಯಾನ ಬರೆದ್ರೆ ಇತಿ ನಾಮಭಿಹಿ ಅಂತ ಹಚ್ಚಿಕೊಳ್ರಿ ಅಂತ. ಅಂದ್ರೆ ಈ ಒಂಬತ್ತು ನಾಮಗಳಿಂದ ಶ್ರೀಪತಿ ಈರಿಯತೆ. ಶ್ಲೋಕದಲ್ಲಿ ಏನಿದೆ, ಒಂಬತ್ತು ನಾಮ ಹೇಳದ ಮೇಲೆ ವಿಷ್ಣುರ್ನಾರಾಯಣೋ ಅನಂತಃ ಅಂತ ಅಲ್ಲಿ ತನಕ ಹೇಳದ ಮೇಲೆ ಮುಂದೇನಿದೆ, ಇತಿ ಶ್ರೀಪತಿ ರೀರ್ಯತೆ, ಇತಿ ನಾಮಭಿ ಶ್ರೀಪತಿ ಈರಿಯತೆ ಅಂತ ಅರ್ಥ. ಈ ನಾಮಗಳಿಂದ ಶ್ರೀಪತಿಯು ಹೇಳಲ್ಪಡ್ತಾ ಇದ್ದಾನೆ ಎಂಬ ಅಭಿಪ್ರಾಯವನ್ನು ಅರ್ಥ ಮಾಡಿ. ಇತಿ ನಾಮಭಿ ಪೈಂಗಿ ಶ್ರುತಿ ಆತ್ಮಶಬ್ದಂ ಭಗವನ್ ನಾಮತ್ವೇನ ಆಹ ಇತಿ ಪೈಂಗಿ ಶ್ರುತಿಶ್ಚೈವ ಶ್ಲೋಕ ಇದೆ. ಇತಿ ಪೈಂಗಿ ಶ್ರುತಿ ಆತ್ಮಶಬ್ದಂ ಭಗವನ್ನಾಮತ್ವೇನ ಆಹ, ಪೈಂಗಿ ಶ್ರುತಿ ಎಂಬುದು ಆತ್ಮಶಬ್ದವನ್ನು ಹೇಗೆ ಹೇಳಿದೆ ಅದು? ಈ ಆತ್ಮಶಬ್ದ ಎಂಬುದು ಇದು ಪರಮಾತ್ಮನ ಹೆಸರಿದು. ಭಗವನ್ನಾಮತ್ವೇನ ಅಂದ್ರೇನು? ಆತ್ಮಶಬ್ದ ಇದು ದೇವರ ಹೆಸರು, ಬ್ರಹ್ಮನ ಹೆಸರು, ಇದು ಪರಮಾತ್ಮನ ಹೆಸರಿದು ಅಂತ ನಾವು ಹೇಳೋದಲ್ಲ. ಅಪೌರುಷೇಯವಾದ ವೇದವಾಕ್ಯ ಪೈಂಗಿ ಶ್ರುತಿನೇ ಹೇಳಿದೆ ಅಂತ ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟದ್ದನ್ನು ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ ಸುಧಾದಲ್ಲಿ ಟೀಕರಾಯರು. ಪೈಂಗಿ ಶ್ರುತಿ ಆತ್ಮಶಬ್ದಂ ಭಗವನ್ ನಾಮತ್ವೇನ, ಚಶಬ್ದ ಇದೆ. ಇತಿ ಪೈಂಗಿ ಶ್ರುತಿಶ್ಚೈವ, ಚ ಮತ್ತು ಏವ ಎರಡು ಶಬ್ದ ಇದೆ. ಚಶಬ್ದ ಶ್ರುತ್ಯಂತರ ಸಮುಚ್ಚಯ ಸಮುಚ್ಚಯಾರ್ಥ, ಚಶಬ್ದ ಶ್ರುತ್ಯಂತರ ಸಮುಚ್ಚಯಾರ್ಥ. ಇತಿ ಪೈಂಗಿ ಶ್ರುತಿಶ್ಚೈವ ಅಂಬೋಲಿ ಚಶಬ್ದ ಏನಿದೆ, ಪೈಂಗಿ ಶ್ರುತಿ ಮಾತ್ರ ಅಲ್ಲ, ಮುಂದೆ ಹೇಳುವ ಪರಮಶ್ರುತಿನೂ ಆತ್ಮಶಬ್ದವನ್ನು ಭಗವಂತನ ನಾಮ ಅಂತ ಹೇಳ್ತಾ ಇದೆ. ಪೈಂಗಿ ಶ್ರುತಿ ಮಾತ್ರ ಅಲ್ಲ, ಪರಮಶ್ರುತಿಯೂ ಹೇಳ್ತಾ ಇದೆ. ಪೈಂಗಿ ಶ್ರುತಿಯ ಜೊತೆಗೆ ಇನ್ನೊಂದು ಶ್ರುತಿಯನ್ನು ಸಮುಚ್ಚಯ ಮಾಡಿಕೊಳ್ಳೋದಕ್ಕಾಗಿ ಚಶಬ್ದವನ್ನು ಇಟ್ಟಿದ್ದಾರೆ. ನಾವಂತೀವಲ್ಲ, ಇತಿ ಪೈಂಗಿ ಶ್ರುತಿಶ್ಚೈವ ಪೈಂಗಿ ಶ್ರುತಿ ಚ ಮತ್ತು ಪರಮಶ್ರುತಿ, ಪರಮಶ್ರುತಿನೂ ಕೂಡ ಆತ್ಮಶಬ್ದ ಅಂಬೋದು ಪರಬ್ರಹ್ಮನ ನಾಮ ಅಂತ ಹೇಳ್ತಾ ಇದೆ. ಗೊತ್ತಾಯ್ತಾ? ಆಮೇಲೆ ಶ್ರುತಿರೇವ ನತು ಮಾನುಷ ಪ್ರಣೀತ ಮಾನುಷ ಪ್ರಣೀತಂ ಅಭಿಧಾನಂ ಇತ್ಯೇವ ಶಬ್ದ ಇತಿ ಪೈಂಗಿ ಶ್ರುತಿಶ್ಚೈವ ಅನ್ನೊಂದು ಮಾತು ಬರ್ತದೆ. ಆತ್ಮಶಬ್ದವನ್ನ ಭಗವಂತನ ನಾಮ ಅಂತ ಪೈಂಗಿ ಶ್ರುತಿ ಹೇಳ್ತಾ ಇದೆ ಅಂತಂದ್ರಿ. ಬರೇ ಪೈಂಗಿ ಶ್ರುತಿ ಹೇಳ್ತಾ ಇದೆ ಅಂದಿಲ್ಲ, ಏವಕಾರ ಬೇರೆ ಇಟ್ಟಿದ್ದ. ಅಂದ್ರೆ ಪೈಂಗಿ ಶ್ರುತಿನೇ ಹೇಳ್ತಾ ಇದೆ, ಪೈಂಗಿ ಶ್ರುತಿನೇ ಹೇಳ್ತಾ ಇದೆ ಅಂಬೋದ್ರಿಂದ ಅಭಿಪ್ರಾಯ ಏನು ಅಂತಂದ್ರೆ, ಅದಕ್ಕೆ ಹೇಳಿದ್ರು ಆತ್ಮಶಬ್ದ ಇದು ಭಗವಂತನ ನಾಮ ಅಂತ ಯಾರೋ ಮನುಷ್ಯರು ಬರೆದ, ಮನುಷ್ಯರು ಬರೆದ ಯಾವುದೋ ಪೌರುಷೇಯವಾದ ಗ್ರಂಥ ಅಂದ್ರೆ ಕೋಶಗಳು ಹೇಳ್ತಾ ಇಲ್ಲ. ಅಭಿಧಾನ ಅಂದ್ರೆ ಕೋಶ ಅಂತ ಅರ್ಥ. ಗೊತ್ತಾಯಿತೋ ಇಲ್ಲ? ಇತಿ ಪೈಂಗಿ ಶ್ರುತಿಶ್ಚೈವ ಎಂಬ ಮಾತಿನಿಂದ ಅಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ, ಯಾವುದೋ ಕೋಶಗಳು ಅಂತ ಸ್ವೀಕಾರ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಾ? ಏವಕಾರದಿಂದ
ಅಂದರೆ ಪೈಂಗಿ ಶ್ರುತಿ ಮತ್ತು ಯಾವುದಪ್ಪ ಪರಮಶ್ರುತಿ ಆತ್ಮಶಬ್ದವನ್ನು ಭಗವಂತನ ನಾಮ ಅಂತ ಹೇಳ್ತಾ ಇವೆ. ಪೈಂಗಿ ಶ್ರುತಿನೇ ಹೇಳ್ತಾ ಇದೆ ಹೊರತು ಮಾನುಷ ಪ್ರಣೀತವಾದ ಯಾವುದೋ ಕೋಶಾದಿಗಳು ಪೌರುಷೇಯವಾದ ಗ್ರಂಥಗಳು ಅಲ್ಲ. ಇದರಿಂದ ಯಾಕೆ ಹೇಳಿದ್ರು ಇದನ್ನು ಅಂತಂದರೆ, ಅಂದರೆ ಅಪೌರುಷೇಯವಾದ ವೇದ ವಾಕ್ಯ ಆತ್ಮಶಬ್ದವನ್ನು ಭಗವಂತನ ನಾಮ ಅಂತ ಹೇಳ್ತಾ ಇದೆ. ವೇದವಾಕ್ಯವೇ ಹೀಗೆ ಹೇಳ್ತಾ ಇದೆ, ವೇದವಾಕ್ಯವೇ ಹೀಗೆ ಹೇಳ್ತಾ ಇದೆ ಅಂದರೆ ಅರ್ಥ ಏನು ಗೊತ್ತಾ? ಪೌರುಷೇಯವಾದ ಪುರಾಣ ಇರ್ಬೋದು, ಕೋಶಗಳಿರ್ಬೋದು, ಆತ್ಮಶಬ್ದಕ್ಕೆ ಜೀವ ಅಂತ ಅರ್ಥ ಹೇಳಿರ್ಬೋದು. ಅವುಗಳನ್ನು ನಾವಿಲ್ಲಿ ಹೇಳ್ತಾ ಇಲ್ಲ. ಯಾಕೆಂದ್ರೆ ಒಂದು ಪ್ರಶ್ನೆ ಬರಬಹುದು, ಆತ್ಮಶಬ್ದ ಇದು ಭಗವಂತನ ಹೆಸರು ಅಂತ ನೀವು ಅಂದರೆ ಆತ್ಮಶಬ್ದವನ್ನು ಜೀವ ಅಂತೂ ಕರೆದಾರಲ್ಲ. ಜೀವನಲ್ಲಿಯೂ ಕೂಡ ಆತ್ಮಶಬ್ದ ಪ್ರಯೋಗ ಮಾಡ್ತಾರೆ ಜಗತ್ತಿನಲ್ಲಿ. ಗೀತಾ ವಾಕ್ಯ ಇದೆ, ಕ್ಷೇತ್ರಜ್ಞ ಆತ್ಮ ಪುರುಷ, ಕ್ಷೇತ್ರಜ್ಞ ಆತ್ಮ ಪುರುಷ, ಕ್ಷೇತ್ರಜ್ಞ ಪುರುಷ ಆತ್ಮ ಅಂತ ಇಟ್ಕೊಳ್ರಿ. ಅಂದರೆ ಈ ಶರೀರವನ್ನು ತಿಳಿದವನು ಅಥವಾ ಪರಮಾತ್ಮನನ್ನು ತಿಳಿದವನು ಪುರುಷ ಅಂದರೆ ಯಾರೋ ಅವನ ಆತ್ಮ, ಅವನು ಜೀವ. ಗೀತೆಯಲ್ಲಿ ಆತ್ಮಶಬ್ದಕ್ಕೆ ಜೀವ ಅಂತ ಅರ್ಥ ಹೇಳಿದ್ದಾರೆ. ಇಲ್ಲಿ ಆತ್ಮಶಬ್ದಕ್ಕೆ ನೀವು ಪರಮಾತ್ಮ ಅಂತ ಅರ್ಥ ಹೇಳಿಬಿಟ್ರೆ ಗೀತಾವಾಕ್ಯದ ವಿರೋಧ ಬರ್ತದಲ್ಲ ಅಂದರೆ ಹಾಗಲ್ಲ. ಕ್ಷೇತ್ರಜ್ಞ ಆತ್ಮ ಪುರುಷ ಇತ್ಯಾದಿ ವಿರೋಧ ನ ಆಶಂಕನೀಯ, ಈ ವಿರೋಧ ಶಂಕ ಮಾಡಬೇಡ್ರಿ ಅಂತ. ಪೌರುಷೇಯವಾದ ವಾಕ್ಯಗಳು ಅವುಗಳು ಕೂಡ ನಾವು ಆತ್ಮಶಬ್ದ ಜೀವನನ್ನು ಹೇಳ್ತಾ ಇದೆ ಅಂತ, ಇದು ಪರಮಾತ್ಮನ ಹೇಳ್ತಾ ಇದೆ ಅಂದಿಲ್ಲ. ಈಗ ಇತಿ ಪೈಂಗಿ ಶ್ರುತಿಶ್ಚೈವ ತಥೈವ ಪರಮಶ್ರುತಿ, ಶ್ರುತಿನೇ ಹೀಗೆ ಹೇಳ್ತಾ ಇದೆ. ಪೌರುಷೇಯ ವಾಕ್ಯ ಆತ್ಮಶಬ್ದದಿಂದ ಜೀವ ಅಂತ ಹೇಳಿದ್ರೆ ಹೇಳ್ಕೊಳ್ಳಿ, ನಮಗೇನು ವಿರೋಧ ಇಲ್ಲ. ಅಂದರೆ ಮಾನುಷ ಪ್ರಣೀತವಾದ ಕೋಶಗಳು ಗೀತಾ ಮೊದಲಾದ ವಾಕ್ಯಗಳು ಅವು ಬೇಕಾದ್ರೆ ಆತ್ಮಶಬ್ದಕ್ಕೆ ಜೀವ ಅಂತೂ ಅರ್ಥ ಹೇಳಿ. ಆದರೆ ವೇದ ಹೇಳೋದು ಆತ್ಮಶಬ್ದಕ್ಕೆ ಏನರ್ಥ? ವಿಷ್ಣುವೇ ಪರಮಾತ್ಮನೇ, ಅದು ವೇದನೇ ಹೇಳ್ತಾ ಇದೆ. ವೇದನೇ ಹೇಳ್ತಾ ಇದೆ ಅಂದ ಮೇಲೆ ಪೌರುಷೇಯ ವಾಕ್ಯದ ವಿರೋಧವನ್ನು ಶಂಕ ಮಾಡಬೇಡ್ರಿ. ಇದು ಅಪೌರುಷೇಯವಾದ ವೇದ ವಾಕ್ಯವೇ ಹೇಳ್ತಾ ಇದೆ. ಅಂದರೆ ಅಪೌರುಷೇಯವಾದ ವೇದ ವಾಕ್ಯ ಒಂದು ಕಡೆ ಆತ್ಮಶಬ್ದಕ್ಕೆ ಪರಮಾತ್ಮ, ಇನ್ನೊಂದು ಕಡೆ ಜೀವ ಅಂತ ಹೇಳಿದ್ರೆ ವಿರೋಧ. ಈಗ ಅಪೌರುಷೇಯವಾದ ವಾಕ್ಯವೇ ಏನು ಹೇಳ್ತಾ ಇದೆ? ವಿಷ್ಣು ಅಂತ ಹೇಳ್ತಾ ಇದೆ ಆತ್ಮಶಬ್ದಕ್ಕೆ. ಅಂದಮೇಲೆ ಪೌರುಷೇಯ ವಾಕ್ಯದ ವಿರೋಧ ನಮಗೇನು ಬರೋದಿಲ್ಲ ಅಂತ ಅಭಿಪ್ರಾಯ. ಇದರ ಜೊತೆಗೆ ಮತ್ತೆ ಹೇಳ್ತಾ ಇದ್ದಾರೆ, ಓಂ ಓಮಾತ್ಮ ಇತಿ ಪರಮಶ್ರುತಿ. ಇಲ್ಲಿ ಇಷ್ಟೋ ತನಕ ಇದ್ದಿದ್ದು ವಿಷ್ಣುರ್ನಾರಾಯಣೋನಂತಹ, ಇಲ್ಲಿ ತನಕ ಇದ್ದದ್ದು ಯಾವುದೋ ಪೈಂಗಿ ಶ್ರುತಿ, ತಥೈವ ಪರಮಶ್ರುತಿ ಅಂದ್ರೆ ಅನುವ್ಯಾಖ್ಯಾನ ಆಚಾರ್ಯರು. ಅದೇ ರೀತಿ ಆತ್ಮಶಬ್ದಕ್ಕೆ ವಿಷ್ಣು ಅಂತ ಅರ್ಥ, ಪೈಂಗಿ ಶ್ರುತಿ ಮಾತ್ರ ಅಲ್ಲ ಪರಮಶ್ರುತಿನೂ ಹೇಳುತ್ತದೆ. ಯಾವುದದು ಪರಮಶ್ರುತಿ? ಓಮಾತ್ಮ ಇತಿ ಪರಮಶ್ರುತಿ. ಓಮಾತ್ಮ ಆಚಾರ್ಯರು ಮುಂದಿನ ಅನುವ್ಯಾಖ್ಯಾನದಲ್ಲಿ ಪರಮಶ್ರುತಿ ಕೊಟ್ಟಾರೆ. ಇಲ್ಲಿ ಮೊದಲು ಹೇಳಿದ್ದು ಯಾವುದೋ ಪೈಂಗಿ ಶ್ರುತಿ, ಮುಂದಿನ ಅನುವ್ಯಾಖ್ಯಾನ ಶ್ಲೋಕದಲ್ಲಿ ಆಚಾರ್ಯರೇನೇ ಆ ಪರಮಶ್ರುತಿಯನ್ನು ಕೋಟ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಆ ಶ್ಲೋಕವನ್ನು ನೋಡ್ರಿ ಏನು ಅಂದರೆ, ಓಮಾತ್ಮ ಭಗವಾನ್ ವಿಷ್ಣು ಆತ್ಮಾನಂದೋಕ್ಷರಸ್ವರಾಟ ವಿಶ್ವತ್ರಾತ ನೃಸಿಂಹೋಜ ನಾರಾಯಣ ಉರುಕ್ರಮ ಅನುಸೂಯ ತಥೈವಾತ್ರೇ ಜಗ್ನೇ ಪುತ್ರಾನ ಕಲ್ಮಷಾನ್ ದತ್ತಂ ದುರ್ವಾಸಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್ ಇತಿ ಭಾಗವತೇ ಚೈವ ತಸ್ಮಾದಾತ್ಮಾ ಜನಾರ್ದನ. ಸುಮಾರು ಎರಡೂವರೆ ಶ್ಲೋಕದಿಂದ ಆಚಾರ್ಯರು ಬಹಳ ಚೆನ್ನಾಗಿ ತಿಳಿಸ್ಕೊಡ್ತಾ ಇದ್ದಾರೆ.
ಮೊದಲು ಪರಮಶ್ರುತಿ ವಾಕ್ಯ ಕೊಟ್ಟರು, ಆಮೇಲೆ ಭಾಗವತ ವಾಕ್ಯ ಕೊಟ್ಟರು. ಪೈಂಗಿ ಶ್ರುತಿ, ಪರಮಶ್ರುತಿ, ಭಾಗವತ ವಾಕ್ಯ, ಇಷ್ಟೆಲ್ಲ ಪ್ರಮಾಣಗಳಿಂದ ಆಚಾರ್ಯ ಹೇಳಿದ ವಿಚಾರ ಏನು? ಆತ್ಮಶಬ್ದ ಇದು ಭಗವಂತನ ನಾಮ, ಆದ್ದರಿಂದ ಪರಮಾತ್ಮನ ಆತ್ಮ ಅಂತ ಉಪಾಸನೆ ಮಾಡ್ರಿ, ಅಂದ್ರೆ ಸ್ವಾಮಿ ಅಂತ ಉಪಾಸನೆ ಮಾಡ್ರಿ. ಏನು ನೋಡ್ರಿ, ಓಂ ಆತ್ಮ ಎರಡನೇ ಶಬ್ದನೇ. ಹಿಂದೆ ಪೈಂಗಿ ಶ್ರುತಿಯಲ್ಲಿ ಮೊದಲನೇ ಶಬ್ದನೇ ಆತ್ಮ ಶಬ್ದ ಇತ್ತು, ಆತ್ಮ ಬ್ರಹ್ಮ ಮಹಾನ್ ಸ್ತಾರಃ, ಹಿಂದಿನ ಶ್ಲೋಕ ಮೊದಲನೇ ಶಬ್ದನೇ ಆತ್ಮ ಶಬ್ದ. ಇಲ್ಲಿ ಪರಮಶ್ರುತಿಯಲ್ಲಿ ಎರಡನೇ ಶಬ್ದ ಅಟ್ಟೆ ಓಂ ಆತ್ಮ, ಓಂ ಓಂಕಾರ ಭಗವಂತನ ನಾಮವೇ ಆತ್ಮ ಶಬ್ದ. ಆಮೇಲೆ ಭಗವಾನ್ ವಿಷ್ಣು ಆತ್ಮಾನಂದ ಅಕ್ಷರ ಸ್ವರಾಟ ವಿಶ್ವತ್ರಾತ ನರ ನೃಸಿಂಹ ಅಜಃ ನಾರಾಯಣ ಉರುಕ್ರಮ. ಇಲ್ಲಿ ಎಷ್ಟು ಶಬ್ದ ಆಯಿತು? ಮೂರು, ಮೂರಾರು, ಒಂಬತ್ತು, ಹನ್ನೊಂದು ಶಬ್ದಗಳು ಸುಮಾರು. ಹಿಂದೆ ಹಿಂದೆ ಒಂಬತ್ತು, ಇಲ್ಲಿ ಹನ್ನೊಂದು ಶಬ್ದಗಳನ್ನು ಸಂಗ್ರಹ ಮಾಡಿದ್ದಾರೆ. ಗೊತ್ತಾಯ್ತಾ? ಈ ಹನ್ನೊಂದು ಶಬ್ದಗಳು ಆತ್ಮನನ್ನೇ ಪರಮಾತ್ಮನನ್ನೇ ಹೇಳಿಕೊಡ್ತಾ ಇವೆ. ಹನ್ನೊಂದು ಶಬ್ದಗಳಲ್ಲಿ ಸೇರಿದ್ದೇ ಆತ್ಮ ಶಬ್ದವೂ ಕೂಡ. ಓಂ ಆತ್ಮ ಭಗವಾನ್ ವಿಷ್ಣು ಆತ್ಮಾನಂದ ಒಂದೇ ಶಬ್ದ ಅದು. ಮತ್ತೆ ಆತ್ಮ ಆನಂದ ಮಾಡ್ಕೋಬೇಡ, ಆತ್ಮ ಬೇರೆ ಹೇಳ್ಯಾರ ಓಂ ಆತ್ಮ ಅಂತ. ಆತ್ಮ ಆನಂದ ಮಾಡ್ಕೋಬೇಡ, ಆತ್ಮಾನಂದ ಒಂದೇ ಶಬ್ದ, ನಿತ್ಯಾನಂದ ಅಲ್ಲ, ಒಂದೇ ಪೂರ್ಣ ಆತ್ಮಾನಂದ, ದೇವರ ಹೆಸರು ಅದು. ನಿಜವಾದ ಆತ್ಮಾನಂದ ನಿತ್ಯಾನಂದ ದೇವರೇನೆ, ಬೇರೆ ಯಾರಲ್ಲ. ಅಕ್ಷರ ಸ್ವರಾಟ, ಗೊತ್ತಾಯ್ತೋ ಇಲ್ಲ, ವಿಶ್ವತ್ರಾತ ನೃಸಿಂಹ ಅಜಃ ನಾರಾಯಣ ಉರುಕ್ರಮ ಎಂಬ ಮಾತನ್ನು ಹೇಳ್ತಾ ಇದ್ದ. ಶ್ರೇಷ್ಠವಾದ ಪರಾಕ್ರಮ ಉಳ್ಳವನಿಗೆ ಉರುಕ್ರಮ ಅಂತ ಕರೀತಾರೆ. ಪುರುಷ ಶಬ್ದ ಬೇರೆ ಕಡೆ ಬೇಕಾದಷ್ಟು ಒಂದೇ ಬಿಟ್ಟದು. ಪುರುಷ ಶಬ್ದ ನೀವು ಕೇಳಿದ್ರಲ್ಲ, ಪುರುಷ ಸೂಕ್ತನೇ ಉಂಟು. ಬೇರೆ ವೇದ ಮಂತ್ರಗಳಿಂದ ಬೇರೆ ದೇವತೆಗಳು ಪ್ರತಿಪಾದ್ಯರಾಗಬಹುದು, ಪುರುಷ ಸೂಕ್ತದಿಂದ ಮಾತ್ರ ಅಸಾಧಾರಣ್ಯನ ಭಗವಂತ ಮಾತ್ರ ಪ್ರತಿಪಾದ್ಯ. ಪುರುಷ ಶಬ್ದದ ಸಮನ್ವಯ ಬೇಕಾದ ಕಡೆ ಮಾಡೇ ಬಿಟ್ಟಾರೆ, ವಿಚಾರ ಇಲ್ಲ. ಸದ್ಯಕ್ಕೆ ಅದನ್ನು ಇಲ್ಲಿ ಹೇಳಿಲ್ಲ. ಇಲ್ಲಿ ಹೇಳಿದ್ದು ಪ್ರಮಾಣಗಳು ಅಂದ್ರೆ ಏನು? ಆತ್ಮಶಬ್ದ ಪರಮಾತ್ಮನನ್ನೇ ಹೇಳಿಕೊಡ್ತಾ ಇದೆ ಎಂಬುದಕ್ಕೆ ಇಲ್ಲಿ ಹೇಳುವ ವಾಕ್ಯಗಳು ಅದು ಪ್ರಮಾಣವಾಗುತ್ತವೆ. ಅದೇ ಅಲ್ಲಿ ಅಲ್ಲಿ ಕೋಶದಲ್ಲಿ ಏನ್ ಮಾಡ್ಬಿಟ್ರೆ ಆತ್ಮಶಬ್ದಕ್ಕೆ ಜೀವ ಅಂತ ಅರ್ಥ ಹೇಳ. ಅದಕ್ಕೆ ಕೋಶ ಅಂದ್ರೆ ಏನದು? ಅಮರ ಸಿಂಹ ಬರದದ್ದು ವಿಶ್ವಕೋಶ. ಅದು ಮಾನುಷ ಪ್ರಣೀತವಾದದ್ದಲ್ಲ. ಮಾನುಷ ಪ್ರಣೀತವಾದ ವಾಕ್ಯಗಳು ಬೇಕಾದರೆ ಆತ್ಮಶಬ್ದದಿಂದ ಜೀವ ಅಂತ ಅರ್ಥ ಹೇಳಬಹುದು. ವೇದ ಮಾತ್ರ ಆತ್ಮಶಬ್ದವನ್ನ ಭಗವನ್ನಾಮತ್ವೇನೇ ಹೇಳ್ತಾ ಇದೆ ಎಂಬುದನ್ನು ಹೇಳ್ತಾ ಇದ್ದಾರೆ. ಇಷ್ಟು ಮುಗೀತು. ಇದಾದ ಮೇಲೆ ಮೂರನೇ ಲೈನ್ ನೋಡ್ರಿ ಶ್ಲೋಕದಲ್ಲಿ. ಅತ್ರೇಹೆ ಅತ್ರಿ ಋಷಿಗಳಿಂದ ತಥೈವ ಅದೇ ರೀತಿ ಅನಸೂಯ ಅನಸೂಯಾದೇವಿಯು ಅಕಲ್ಮಶಾನ್ ಪುತ್ರಾನ್ ಜಜ್ಞೆ. ಅಕಲ್ಮಶ ಅಂದ್ರೆ ದೋಷ, ಅಕಲ್ಮಶಾನ್ ಪುತ್ರಾನ್ ಅಂದ್ರೆ ದೋಷರಹಿತರಾದ ಪುತ್ರಾನ ಮಕ್ಕಳನ್ನ ಜಜ್ಞೆ ಪಡೆದಳು ಹಡೆದಳು. ಯಾರ್ಯಾರವರು ಅಂದ್ರೆ ದತ್ತಂ ದುರ್ವಾಸಂ ಸೋಮಂ ಆತ್ಮೇಶ ಬ್ರಹ್ಮ ಸಂಭವಾನ್ ಅಂದ್ರು. ನೋಡ್ರಿ ಎಷ್ಟು ಚೆನ್ನಾಗಿದೆ. ದತ್ತ ದುರ್ವಾಸ ಸೋಮ ಮೂರು ಜನ ಮಕ್ಕಳು ಅತ್ರಿ ಅನಸೂಯರಿಗೆ. ಭಾಗವತದ ಚತುರ್ಥ ಸ್ಕಂದದಲ್ಲಿ ಈ ವಿಚಾರ ಬರುತ್ತದೆ. ಗೊತ್ತಾಯ್ತಾ? ಈಗ ಇದು ದತ್ತ ದುರ್ವಾಸ ಸೋಮ ಮೂರು ಜನ, ಈ ಮೂರು ಜನ ಯಾರು ಅಂದ್ರೆ ಭಾಗವತ ಹೇಳ್ತಾ ಇದೆ. ನಮಗೇನು ಬೇಕಾಯಿದೆ ಈಗ? ಆತ್ಮಶಬ್ದಕ್ಕೆ ಪರಬ್ರಹ್ಮ ಅಂತ ಅರ್ಥ ಬೇಕಾಯಿದೆ, ಅದು ಇಲ್ಲಿ ಸಿಗುತ್ತದೆ. ದತ್ತ ಯಾರು ಅಂತ ಕೇಳಿದಾಗ ಆತ್ಮನ ಮಗ ಅಂದ್ರೆ ಏನು? ಆತ್ಮನ ಅವತಾರ. ಆತ್ಮನ ಅವತಾರ ಅಂದ್ರೆ ಯಾರು ಆತ್ಮ? ದತ್ತಾತ್ರೇಯ ಅಂದ್ರೆ ಪರಮಾತ್ಮನ ಅವತಾರ. ದುರ್ವಾಸರು ಯಾರ ಅವತಾರ ಅಂದ್ರೆ ಈಶ ಶಿವನ ಅವತಾರ. ಸೋಮ ಯಾರ ಅವತಾರ? ಬ್ರಹ್ಮನ ಅವತಾರ. ಬ್ರಹ್ಮನ ಅವತಾರ ಅಂದ್ರೆ ಬ್ರಹ್ಮನ ಸನ್ನಿಧಾನ ಅಂತ ಅದು ಟಿಪ್ಪಣಿ ಒಳಗಿದೆ. ಬ್ರಹ್ಮದೇವರಿಗೆ ಅವತಾರ ಇಲ್ಲ, ಆದ್ದರಿಂದ ಬ್ರಹ್ಮದೇವರ ಸನ್ನಿಧಾನ ಭೂತನಾಗಿ ಚಂದ್ರ ಸೋಮನಾಗಿ ಅವತಾರ ಮಾಡಿದ. ಹೌದು,
ಅದ ಸ್ಥಳ ವಿಚಾರ. ಆತ್ಮೇಶ ಬ್ರಹ್ಮ ಸಂಭವಾನ್, ಆ ಶಬ್ದಕ್ಕೆ ನಾವು ಲಕ್ಷ್ಯ ಕೊಡಬೇಕು. ಆತ್ಮ ಅವನಿಂದ ಸಂಭವ, ದತ್ತ. ಈಶಾ ರುದ್ರ ಅವನಿಂದ ಸಂಭವ, ದುರ್ವಾಸ. ಆತ್ಮೇಶ ಬ್ರಹ್ಮ ಸಂಭವಾನ್, ಬ್ರಹ್ಮ ಚತುರ್ಮುಖ ಬ್ರಹ್ಮ ಅವನಿಂದ ಹುಟ್ಟಿದವನು ಅಂದ್ರೇನ? ಅವನ ಅವತಾರ ಅಂತ ಅರ್ಥ ಅಲ್ಲ, ಬ್ರಹ್ಮನಿಂದ ಹುಟ್ಟಿದವನಲ್ಲ ಸೋಮ. ಬ್ರಹ್ಮಣೋ ನಾವತಾರೋಸ್ತಿ ಸನ್ನಿಧಾನಂತು ಕೇವಲಂ, ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಸೋಮ ಬ್ರಹ್ಮದೇವರ ಸನ್ನಿಧಾನ ಭೂತನಾಗಿ ಅವತಾರ ಮಾಡಿದ. ಚತುರ್ಮುಖ ಬ್ರಹ್ಮನ ಅವತಾರನೇ ಸೋಮ ಅನ್ಕೋಬೇಡ್ರಿ. ಆತ್ಮನ ಅವತಾರ ದತ್ತ, ಈಶಾ ಶಿವನ ಅವತಾರ ದುರ್ವಾಸ, ಬ್ರಹ್ಮನ ಸನ್ನಿಧಾನ ಭೂತ ಸೋಮ. ಇಲ್ಲೇನು ಹೇಳಿದ್ರಿ? ಇಲ್ಲಿ ಆತ್ಮನ ಅವತಾರ ದತ್ತ. ಆತ್ಮನ ಅವತಾರ ದತ್ತ ಅಂದ್ರೆ ಆತ್ಮ ಅಂದ್ರೆ ಯಾರನ್ನು ತಗೋಬೇಕು ನಾವು? ಪರಮಾತ್ಮನನ್ನೇ. ಆತ್ಮ ಅಂದ್ರೆ ಈ ಜೀವನ ಅವತಾರ ದತ್ತಾತ್ರೇಯ ಅಂತ ಹೇಳಿಕ್ ಬರ್ತದ? ದತ್ತಾತ್ರೇಯದಲ್ಲಿ ಎರಡು ನೆನಪಿಟ್ಕೊಳ್ರಿ, ನಾನು ಪ್ರತಿ ಬಾರಿ ಹೇಳ್ತೇನೆ. ಅತ್ರಿ ಅನಸೂಯರಲ್ಲಿ ಅವತಾರ ಮಾಡಿದ ಭಗವದ್ ರೂಪ, ಯೋಗಶಾಸ್ತ್ರಕ್ಕೆ ಪ್ರವರ್ತಕವಾದ ಭಗವದ್ ರೂಪ ದತ್ತಾತ್ರೇಯ ಅಂದ್ರೆ. ಕಾರ್ತವೀರ್ಯಾರ್ಜುನನ ಉಪಾಸ್ಯ ಮೂರ್ತಿ ಗೊತ್ತಾಯ್ತು. ಮುಖ್ಯವಾಗಿ ಈ ನಾಲ್ಕು ನಾಯಿಗಳು ಅದೆಲ್ಲ ಇರ್ತದೆ, ಅದೊಂದು ದತ್ತಾತ್ರೇಯ ಅಂದ್ರೆ ನಾನು ಪ್ರತಿ ಸಲ ಹೇಳ್ತೇನೆ, ಲಕ್ಷ ಕೊಟ್ಟು ಕೇಳಬೇಕು ನಾವು. ಅದು ಒಬ್ಬ ಸನ್ಯಾಸಿಗಳು, ಅದ್ವೈತ ಸನ್ಯಾಸಿಗಳು, ನರಸಿಂಹ ಸರಸ್ವತಿ ಅಂತ ಅವರ ಹೆಸರು. ನರಸಿಂಹ ಸರಸ್ವತಿ ಎಂಬ ಒಬ್ಬ ಸನ್ಯಾಸಿಗಳು ಅವರು ದತ್ತಾತ್ರೇಯ ರೂಪದಲ್ಲಿ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಆ ನಾಲ್ಕು ನಾಯಿ ನಾಲ್ಕು ವೇದ ಅಂತಾರೆ ಅವರು, ಹಿಂಗೆ ಅವರು ಹೇಳ್ತಾರೆ ಏನೇನೋ. ಆದರೆ ಶುದ್ಧ ದತ್ತಾತ್ರೇಯ ರೂಪದ ಚಿಂತನೆ, ದತ್ತಾತ್ರೇಯ ರೂಪದ ಧ್ಯಾನವನ್ನು ಆಚಾರ್ಯರು ತಂತ್ರಸಾರದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ನನ್ನ ಆಯಿಲ್ಲ, ಏನಿಲ್ಲ ಅಲ್ಲಿ ಪ್ರಕೃತದಲ್ಲಿ. ಹೌದು, ಅವ್ರೇನಂತ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಸೇರಿ ಒಂದು ರೂಪ ಅಂತ. ದತ್ತಾತ್ರೇಯ ಅಂದ್ರೇನು? ಬ್ರಹ್ಮ ವಿಷ್ಣು ಮಹೇಶ್ವರರು ಸೇರಿ ಒಂದು ರೂಪ ಅಂತ ಅವ್ರಂತಾರೆ. ಹಂಗಲ್ಲ, ದತ್ತಾತ್ರೇಯ ಅಂದ್ರೆ ಪೂರ್ಣ ವಿಷ್ಣುವಿನ ಅವತಾರವೇ, ಅದು ಜ್ಞಾನಪ್ರದವಾದ ಭಗವದ್ ಅವತಾರ, ಸಾಮಾನ್ಯ ಅಲ್ಲ ದತ್ತಾತ್ರೇಯ ಅಂತಂದ್ರೆ. ಹಾ, ಅದಲ್ಲ ಅವರು, ಅವ್ರ ಪದ್ಧತಿ ಅವ್ರು ಹೇಳ್ಕೋತಾರೆ. ಇರ್ಲಿ, ನಾಲ್ಕು ಒಂದಲ್ಲ, ನಾಲ್ಕು ನಾಯಿ, ನಾಲ್ಕು ನಾಯಿ ನಾಲ್ಕು ವೇದ ಅಂತ ಹೇಳಿದೆ, ಗೊತ್ತಾಯ್ತೋ ಇಲ್ಲ? ಹಂಗಂತಾರೆ ಅವರು. ಹಾ, ಅದೇ ಒಬ್ಬನೇ ವ್ಯಕ್ತಿ ಮೂರು ಮುಖ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮುಖ, ನಾಲ್ಕು ನಾಯಿ, ಹಿಂಗೆ ದಂಡ ಕಮಂಡಲ ಹೇಳ್ಕೊಂಡಿರ್ತಾರೆ ಅಂತಂತಾರೆ. ಸ್ವಾಮಿ ಸಮರ್ಥ ಅವನು ದತ್ತಾತ್ರೇಯ ಅವತಾರ ಅಂತಾರೆ ಅವರು. ಬಟ್ ಅವ್ರದ್ದು ಹೇಳ್ಕೊತ ಹೋಗ್ತಾರ ಇಲ್ಲಿ. ಬಟ್ ಆದರೆ ಇಲ್ಲಿ ದತ್ತಾತ್ರೇಯ ಅಂದ್ರೆ ಸಾಕ್ಷಾತ್ ಭಗವಂತನ ಅವತಾರ, ಗೊತ್ತಾಯ್ತಾ? ಬ್ರಹ್ಮ ವಿಷ್ಣು ಮಹೇಶ್ವರರು ಒಂದೇ ಆಗ್ಯಾರ ಅಂತ ಅದನ್ನೂ ಅಲ್ಲ, ಕೇವಲ ವಿಷ್ಣುವಿನ ಅವತಾರ. ಯಾಕಂದ್ರೆ ಭಾಗವತನೇ ಹೇಳ್ತದ, ದತ್ತಂ ದುರ್ವಾಸ ಸಂವ್ಯಾಸಂ ಆತ್ಮೇಶ ಬ್ರಹ್ಮ ಸಂಭವಾನ್ ಅಂತ ಹೇಳ್ತದೆ. ಇತಿ ಭಾಗವತೆ ಚೈವ, ಹಿಂಗೆ ಭಾಗವತದಲ್ಲಿಯೂ ಕೂಡ ಹೇಳಿದ್ದಾರೆ. ಆದ್ದರಿಂದ ತಸ್ಮಾತ್, ಆದ್ದರಿಂದ ಆತ್ಮ, ಆತ್ಮ ಅಂದ್ರೆ ಯಾರು? ಜನಾರ್ದನ. ಆತ್ಮ ಅಂದ್ರೆ ಜನಾರ್ದನನೇ ಎಂಬ ಅಭಿಪ್ರಾಯವನ್ನು ನಾವು ಚಿಂತನೆ ಮಾಡಬೇಕು. ಈ ಶ್ಲೋಕಕ್ಕೆ ಟೀಕಾರಾಯರು ವ್ಯಾಖ್ಯಾನ ಬರೀತಾರೆ ನೋಡ್ರಿ. ಸುದೆಯಲ್ಲಿ ಮುಂದೆ ಬರ್ತದಿಲ್ಲ, ಹೇಳ್ತೀನಿ ಆ ಶಬ್ದಾರ್ಥ. ಟೀಕಾರಾಯರು ಬರೀತಾರೆ, ಹೇಳ್ತೀನಿ. ಆತ್ಮೇಶ ಬ್ರಹ್ಮ ಸಂಭವ ನಂಬೋಲೆ, ಅದು ಮತ್ತೆ ವಿಷಯ ಹೇಳ್ಬಿಡ್ತೀನಿ. ಮತ್ತೆ ಟೀಕಾರಾಯ ಬರ್ದಾರ ಈ ನೋಡ್ರಿ, ಆತ್ಮನಿಂದ ಹುಟ್ಟಿದವರು, ಆತ್ಮನ ಅವತಾರ ಪರಮಾತ್ಮನ ಅವತಾರ ಅಂದ್ರೆ ದತ್ತಾತ್ರೇಯ. ಒಂದು ಈಶಾ ಅಂತಿದೆ ಎರಡನೇ ಶಬ್ದ, ಆತ್ಮೇಶ. ಈಶಾ ಅಂದ್ರೆ ಶಿವ, ನಾನು ಹೇಳಿದೆ ಆವಾಗಲೇ. ಶಿವನಿಂದ ಹುಟ್ಟಿದವನು ಅಂದ್ರೆ ದುರ್ವಾಸರು, ಶಿವನ ಅವತಾರ ದುರ್ವಾಸರು. ಬ್ರಹ್ಮ ಸಂಭವ ಅನ್ನಂತದ ಆತ್ಮೇಶ ಬ್ರಹ್ಮ ಸಂಭವಾನ್. ಬ್ರಹ್ಮ ಶಬ್ದಕ್ಕೆ ಅರ್ಥ ಏನು? ಬ್ರಹ್ಮನಿಂದ ಹುಟ್ಟಿದವನು ಸೋಮ ಅಂತ ಆಗ್ತಾನ. ಸೋಮ ಚಂದ್ರ, ಚಂದ್ರ ಬ್ರಹ್ಮನಿಂದ ಯಾಕೆ ಹುಡ್ತಾನೆ? ಚಂದ್ರ ಬ್ರಹ್ಮನ ಅವತಾರನ ಅಲ್ಲ. ಹಾಗಾದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು ಹುಟ್ಟಿದ್ದಾರೆ ಅಂತ ಏನ್ ಮಾಡ್ಬೇಕಲ್ಲಿ? ಅದಕ್ಕೆ ಬ್ರಹ್ಮನಿಂದ ಹುಟ್ಟಿದವರು ಅಂದ್ರೆ ಬ್ರಹ್ಮನ ಸಹಭೂತ, ಬ್ರಹ್ಮನ ಸನ್ನಿಧಾನ ಉಳ್ಳವನಾಗಿ ಚಂದ್ರ ಹುಟ್ಟಿದ ಅಂತ ಹೇಳಿದೆ ನಾನು ಆರಂಭದಲ್ಲೇ ಹೇಳಿದೆ ಈ ವಿಚಾರ. ನೀವು ಇವತ್ತು ಪ್ರೋಷ್ಠಪದಿ ಭಾಗವತ ನಡೀತಾ ಇದೆ ಕೇಳಿರ್ತೀರಿ. ಅತ್ರಿಗಳು ತಪಸ್ಸು ಮಾಡ್ತಾರೆ, ಅವರ ತಪಸ್ಸಿಗೆ ಮೆಚ್ಚಿ ದೇವರು ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನ ದರ್ಶನ ಕೊಟ್ಟರು. ಅವ್ರ ಅತ್ರಿ ಋಷಿಗಳು ಕೇಳಿದ್ರು, ಕರೆದದ್ದು ಒಬ್ಬನಿಗೆ ಮೂರು ಜನ ಯಾಕೆ ಬಂದ್ರಿ?
ಇನ್ವಿಟೇಷನ್ ಇಲ್ಲದೆ ಸುಮ್ಮನೆ ಬಂದ್ಬಿಡೋದ? ಕರೆದದ್ದು ಒಬ್ಬನಿಗೆ, ಸರ್ವೋತ್ತಮ ದೇವರಿಗೆ. ಮೂರು ಜನ ಯಾಕೆ ಬಂದ್ರಿ? ಅದಕ್ಕೆ ಅಲ್ಲಿ ತಾತ್ಪರ್ಯದಲ್ಲಿ ಆಚಾರ್ಯರು ಉತ್ತರ ಹೇಳ್ತಾರೆ. ನೀ ಕರೆದದ್ದು ಒಬ್ಬನನ್ನ, ಹೇಗೆ ಕರೆದಿದ್ದಿ ಅಂತಂದ್ರೆ, ಅತ್ರಿ ಋಷಿಗಳಿಗೆ ಅಂತಾರೆ, ಬ್ರಹ್ಮನಲ್ಲಿರುವ ವಿಷ್ಣು, ಶಿವನಲ್ಲಿರುವ ವಿಷ್ಣು, ಸ್ವಯಂ ಸ್ಥಿತಿಕರ್ತೃವಾದ ವಿಷ್ಣು. ಅಂದ್ರೆ ಬ್ರಹ್ಮ ವಿಷ್ಣು ಅಂದ್ರೆ ಬ್ರಹ್ಮ ಶಿವ ಅಂತರ್ಗತರಾದ ವಿಷ್ಣು ಮತ್ತು ಪ್ರತ್ಯೇಕ ಪರಮಾತ್ಮನನ್ನು, ಹೀಗೆ ಮೂರು ರೂಪದಿಂದ ದೇವರನ್ನು ಕರೆದಿದ್ದೆ. ಅದಕ್ಕೆ ನಾವು ಮೂರು ಜನ ಬಂದೀವಿ ಅಂತ ಅವರು ಅಲ್ಲಿ ಹೇಳ್ತಾರೆ. ಗೊತ್ತಾಯ್ತು, ಇಷ್ಟೆಲ್ಲ ಚತುರ್ಥ ಸ್ಕಂದದ ಭಾಗವತದಲ್ಲಿ ಆ ವಿಚಾರ ಉಂಟು. ಇಲ್ಲಿ ಶ್ಲೋಕಾರ್ಥ ಏನು ನೋಡ್ರಿ, ಆತ್ಮಾನಂದೋಕ್ಷರ ಸ್ವರಾಟ. ಬೇರೆ ಶಬ್ದ ಕನ್ಫ್ಯೂಸ್ ಇಲ್ಲ, ಗೊಂದಲ ಇಲ್ಲ, ಅದಕ್ಕೇನು ಟೀಕರಾಯರು ವ್ಯಾಖ್ಯಾನ ಮಾಡಲ್ಲ. ಹನ್ನೊಂದು ಶಬ್ದಗಳಲ್ಲಿ ಓಂ ಆತ್ಮ ಭಗವಾನ್ ವಿಷ್ಣು ಇಷ್ಟೆಲ್ಲ ಶಬ್ದಗಳು ದೇವರನ್ನ ಸ್ವರಾಟ ಅಕ್ಷರ ಹೇಳಿಕೊಡ್ತಾವೆ. ನಿಮ್ಗೆ ಗೊತ್ತು, ವಿಶ್ವತ್ರಾತ ನೃಸಿಂಹ ಅಜಃ ನಾರಾಯಣ ಉರುಕ್ರಮ. ಇಲ್ಲಿ ಡೌಟ್ ಬರೋದು ಒಂದು, ಆತ್ಮಾನಂದ ಅಂದ್ರೆ ಏನ್ರೇ? ಆತ್ಮಾನಂದ ಅಂದ್ರೆ ದೇವರ ಹೆಸರ ಹೇಗೆ ಏನು? ಆತ್ಮಾನಂದ ಇತಿ ಸಮಸ್ತಂ ಏಕಂ ನಾಮ. ಆತ್ಮಾನಂದ ಅಂಬೋಲ್ಲಿ ಅದು ಒಂದೇ ಪದ ಅಂತ ಅರ್ಥ ಮಾಡ್ಕೋರಿ ಅಂತ ಟೀಕರಾಯರು. ಆತ್ಮಾನಂದ ಹೌದು, ಆತ್ಮಾನಂದ ಅಂತ ಒಂದು ಶಬ್ದ, ಒಂದೇ ನಾಮ, ಒಂದೇ ಹೆಸರು, ಡೌಟ್ ಏನಲ್ಲಿ ಅಂದ್ರೆ? ಹಂಗಲ್ರಿ, ಕೆಲವರು ಆತ್ಮಾನಂದ ಅಂಬಲಿ ಆತ್ಮ ಬೇರೆ ಆನಂದ ಬೇರೆ ಅಂತ ಹಿಂಗೆ ಮಾಡ್ಕೊಂಡ್ಬಿಟ್ರೆ, ಆಗ್ಲಿ ಹಂಗೂ ಮಾಡ್ಕೋಣ, ಆತ್ಮ ಶಬ್ದ ಆನಂದ ಶಬ್ದ ಎರಡೂ ದೇವರನ್ನೇ ಹೇಳಿಕೊಡ್ತದೆ ಅಂದ್ರೆ ಹಂಗೆ ಮಾಡ್ಕೊಂಡ್ರೆ ಏನು ಸಮಸ್ಯೆ ಅಂದ್ರೆ, ಹಿಂದೆ ಆತ್ಮ ಶಬ್ದ ಹೇಳಿ ಆಗಿದೆ. ಓಂ ಆತ್ಮ ಭಗವಾನ್ ವಿಷ್ಣು ಅಂದಾರೋ ಇಲ್ಲ, ಓಂ ಆತ್ಮ ಎರಡನೇ ಶಬ್ದವೇ ಪ್ರತ್ಯೇಕವಾಗಿ ಆತ್ಮ ಶಬ್ದ ಹೇಳಿದಾಗ, ಇಲ್ಲಿ ಆತ್ಮಾನಂದ ಅಂಬಲಿ ಮತ್ತೆ ಪ್ರತ್ಯೇಕ ಆತ್ಮ ಆನಂದ ಅಂತ ಮಾಡ್ಕೊಂಡ್ಬಿಟ್ರೆ ಪುನರುಕ್ತಿ ದೋಷ ಬರುತ್ತದೆ. ಅದಕ್ಕೆ ಇಲ್ಲಿ ಆತ್ಮಾನಂದ ಅಂಬೋಲಿ ಏನ್ ಮಾಡ್ಕೋಬೇಕು? ಆತ್ಮಾನಂದ ಅಂಬೋದು ಅದು ಸಮಸ್ತ ಪದ. ಆತ್ಮಾನಂದ ಅಂತ ಬೇರೆ ಬೇರೆ ಶಬ್ದ ಅಲ್ಲ, ಆತ್ಮಾನಂದ ಅಂಬೋದು ಅದು ಒಂದೇ ಪದ, ಒಂದೇ ಶಬ್ದ, ಒಂದೇ ನಾಮ ಅಂತ ಅರ್ಥ ಮಾಡ್ಕೋ ಅಟ್ ಅಭಿಪ್ರಾಯ. ಅದರ ವಿಚಾರ ಮುಗೀತು. ಅನುಸೂಯ ತಥೈವ ಆತ್ರೇ ಜದ್ದೇ ಪುತ್ರಾನ ಕಲ್ಮಷಾನ್ ಅಂತ ಹೇಳಿದ್ದಾರೆ. ಅಲ್ಲಿ ಟೀಕರೇ ಬರೆದ ಸುಧಾದಲ್ಲಿ ಮತ್ತೆ ಅನುಸೂಯ ಇತಿ ಭಾಗವತೇ ಚ ಆತ್ಮಶಬ್ದಸ್ಯ ಭಗವತ್ತೇವ ಪ್ರಯೋಗ ಅಸ್ತಿ. ಮೊದಲನೇ ಶ್ಲೋಕ ಹೇಳಿದ್ದು ಹನ್ನೊಂದು ನಾಮಗಳು, ಅದು ಪರಮಶ್ರುತಿಯ ಶ್ಲೋಕ. ಅದು ಪರಮಶ್ರುತಿಯಲ್ಲಿ ಹನ್ನೊಂದು ನಾಮಗಳು ಪರಮಾತ್ಮನನ್ನೇ ಹೇಳಿಕೊಡ್ತವೆ, ಅದರಲ್ಲಿ ಆತ್ಮನಾಮವು ಸೇರಿದೆ. ಮುಗಿದೋಯ್ತು ಉತ್ತರ. ಈ ಅನುಸೂಯ ತಥೈವಾತ್ರೆ ಯಾತಕ್ಕೆ ಬಂತ್ರಿ ಅಂದ್ರೆ, ಬರೇ ಪರಮಶ್ರುತಿ ಅಲ್ಲ, ಹಿಂದೆ ಪೈಂಗಿ ಶ್ರುತಿ ಆಯಿತು, ಇದು ಪರಮಶ್ರುತಿ. ಇಷ್ಟು ಮಾತ್ರ ಅಲ್ಲ, ಭಾಗವತದಲ್ಲಿಯೂ ಕೂಡ ಆತ್ಮಶಬ್ದ ವಿಷ್ಣುವಾಚಕ ಅಂಬೋದನ್ನು ತಿಳಿಸೋದಕ್ಕಾಗಿ ಈ ವಾಕ್ಯ ಆಚಾರ್ಯರು ಉದಾಹರಣೆ ಮಾಡ್ತಾ ಇದ್ದಾರೆ. ಎಲ್ಲಿಂದ? ಅನುಸೂಯ ತಥೈವಾತ್ರೇ. ನೋಡ್ರಿ, ಟೀಕರಾಯರ್ ಇಲ್ಲ ಅಂದ್ರೆ ಗೋವಿಂದ ಏನೂ ಅರ್ಥ ಆಗಲ್ಲ. ಯಾತಕ್ಕೆ ಅಂದ್ರೆ, ಈಗ ಬಂದ ವಿಚಾರ ಏನು? ಆತ್ಮಶಬ್ದ ವಿಷ್ಣುವಿನನ್ನೇ ಹೇಳಿಕೊಡ್ತದೆ, ಆತ್ಮಶಬ್ದ ವಿಷ್ಣು ನಾಮ. ಅದು ಹೇಳಿ ಆಯ್ತು ಮೊದಲನೇ ಶ್ಲೋಕದಲ್ಲಿ, ಓಂ ಆತ್ಮ ಭಗವಾನ್ ವಿಷ್ಣು ಅಂತ ಹೇಳಿ. ಈ ಅನುಸೂಯ ತಥೈವಾತ್ರೆ ಅಂತ ಯಾಕೆ ಹೊರಡ್ತು? ಒಮ್ಮೆ ಅನುಸೂಯ ಯಾಕೆ ಬಂದ್ಲಿ ಇಲ್ಲಿ? ಏನು ಗೊತ್ತಾಗಲ್ಲ, ಬರೀ ಅನುವ್ಯಾಖ್ಯಾನ ನೋಡಿದ್ರೆ. ಅದಕ್ಕೆ ಅನುಸೂಯ ತಥೈವಾತ್ರೆ ಎಂಬ ಶ್ಲೋಕ ಯಾಕೆ ಹೊರಟದಂದ್ರೆ, ಭಾಗವತದಲ್ಲಿಯೂ ಆತ್ಮಶಬ್ದ ಬಂದಿದೆ, ಆ ಆತ್ಮಶಬ್ದವು ವಿಷ್ಣುವಾಚಕ ಅಂತ ಆಚಾರ್ಯರು ತಿಳಿಸ್ತಾ ಇದ್ದಾರೆ ಅಂದ್ರೆ ಟೀಕರಾಯರು ಬರೀಬೇಕಾಯ್ತು, ಇಲ್ಲಾಂದ್ರೆ ಗೊತ್ತಾಗಲ್ಲ. ಅನುಸೂಯ ಇತಿ ಭಾಗವತೇ ಚ, ಪೈಂಗಿಶ್ರುತಿ ಪರಮಶ್ರುತಿ ಮಾತ್ರ ಅಲ್ಲ, ಭಾಗವತದಲ್ಲಿಯೂ ಕೂಡ ಆತ್ಮಶಬ್ದಸ್ಯ ಭಗವತ್ತೇವ ಪ್ರಯೋಗ ಅಸ್ತಿ. ಆತ್ಮಶಬ್ದಕ್ಕೆ ಭಗವಂತನಲ್ಲೇ ಪ್ರಯೋಗ ಇದೆ. ತಥೈವ ಇತಿ ತತ್ರ ಪ್ರಕೃತೇನ ಸಮುಚ್ಚಯಾರ್ಥಂ. ಅನುಸೂಯ ತಥೈವ ಆತ್ರೇ ಜದ್ದೇ ಪುತ್ರಾನ ಕಲ್ವಶಾನ. ತಥೈವ ಅಂತ ಶಬ್ದ ಇದೆ. ತಥೈವ ಅಂದ್ರೆ ಎದಕ್ಕೆ ಹಚ್ಕೋಬೇಕು ಅಂತಂದ್ರೆ, ತತ್ರ ಪ್ರಕೃತೇನ ಅಂದ್ರು ಅಂದ್ರೆ ಅಲ್ಲಿ ಪ್ರಕೃತ ಆಗ್ಯದ. ಈ ಭಾಗವತದ ಹಿಂದೆ ಮುಂದಿನ ವಾಕ್ಯಗಳು ಅದನ್ನ ಶೇಷವಾಕ್ಯಾರ್ಚಂದ್ರಿಕಾಕಾರರು, ಈ ಕಡೆ ಪರಿಮಳಾಚಾರ್ಯರು ಬರೆದಾರ ನೋಡ್ರಿ, ಪರಿಮಳ ರಾಘವೇಂದ್ರ ಸ್ವಾಮಿಗಳು ಬರೆದಾರ. ಏನು ಅಂತಂದ್ರೆ, ಚತುರ್ಥ ಸ್ಕಂದದ ಮೊದಲನೇ ಅಧ್ಯಾಯ
ರಾಯರು ಬರೀತಾರ ಚತುರ್ಥ ಸ್ಕಂದೆ ಪ್ರಥಮೇ ಅಧ್ಯಾಯೇ ಯಾಕರ್ದಮ ಸುತ ಪ್ರೋಕ್ತ ಆಸನ್ ಬ್ರಹ್ಮರ್ಷಿ ಪತ್ನಿಯ ಅಂತ ಪ್ರಾರಂಭ ಮಾಡಿ ಇತ್ಯುಪಕ್ರಮ್ಯ ರಾಯರು ಪತ್ನಿ ಮರಿ ಚೇಸ್ತು ಕಲ ಶುಶುವೇ ಕರ್ದಮಾತ್ಮಜ ಇತ್ಯಾದಿನ ಪ್ರಕೃತೇನ ಇತ್ಯರ್ಥ. ಹಿಂದೆ ಭಾಗವತದಲ್ಲಿ ಆ ಹಿಂದಿನ ವಾಕ್ಯಗಳಿಂದ ಪ್ರಕೃತವಾದ ವಿಚಾರ ಇದು ಇಲ್ಲಿ ಅಂತ ಹಚ್ಚಿಕೊಳ್ರಿ. ಅಂದ್ರೆ ತಥೈವ ಎಂಬ ಶಬ್ದ ಹಿಂದೆ ಪ್ರಕೃತವಾದ ಶ್ಲೋಕವನ್ನ ಪ್ರಮಾಣ ಶ್ಲೋಕವನ್ನ ಸಮುಚ್ಚಯ ಮಾಡುತ್ತದೆ, ನಮಗೆ ತಿಳಿಸಿಕೊಡುತ್ತದೆ, ಹಚ್ಚಿಕೊಳ್ಳಬೇಕು ಅಂತ ಅಭಿಪ್ರಾಯ ಇರಲಿ. ಅದೊಂದು ವಿಚಾರ. ಇಲ್ಲಿ ಜದ್ದೇ ಪುತ್ರಾನ ಕಲ್ಮಶಾನ್ ಅಂತ ಹೇಳಿದ್ದಾರೆ. ಅಕಲ್ಮಶಾನ್ ಪುತ್ರಾನ್ ಜದ್ನೆ ಅತ್ರಿ ಋಷಿಗಳಿಂದ ಅನಸೂಯ ದೋಷರಹಿತರಾದ ಈ ಮಕ್ಕಳನ್ನ ಪಡೆದ್ಲು, ದತ್ತ ದುರ್ವಾಸ ಸೋಮರೆಂಬ ಮಕ್ಕಳನ್ನ ಪಡೆದ್ಲು ಅನಸೂಯ. ಜದ್ನೆ ಜದ್ನೆ ಅಂದ್ರೆ ಜನಯಾಮಾಸ. ಹಿಂದಿನ ಶ್ಲೋಕ ಅಂತ ಹೇಳಿದೆ ಅದು. ಈ ಶ್ಲೋಕದ ಹಿಂದೆ ಪ್ರಸಕ್ತವಾದದ್ದು ಅಂತ ಅರ್ಥ. ಗೊತ್ತಾಯ್ತಾ? ಹಿಂದೆ ಪ್ರಸಕ್ತವಾದದ್ದು ಅಂತ ಅಂದ್ರೆ ಭಾಗವತದಲ್ಲಿ ಮರೀಚೇಸ್ತು ಪತ್ನಿ, ಮರೀಚಿಗಳ ಹೆಂಡತಿ ಯಾಳವಳು ಕಲಾ ಅಂಬೋಳು, ಕರ್ದಮಾತ್ಮಜ ಶುಶುವೆ ಕರ್ದಮರ ಮಗನನ್ನ ಪಡೆದಳು. ಇಲ್ಲಿ ಅನಸೂಯ, ಅನಸೂಯ ಯಾರನ್ನ ಪಡೆದ್ಲು ಅಂದ್ರೆ ಅತ್ರಿ ಋಷಿಗಳಿಂದ ದತ್ತ ದುರ್ವಾಸ ಸೋಮರನ್ನ ಪಡೆದ್ಲು. ಭಾಗವತದಲ್ಲಿ ಏನ್ ಮಾಡ್ಲಿಕ್ಕೆ ಅಂದ್ರೆ ಇವರೆಲ್ಲ ದಕ್ಷ ಪ್ರಜಾಪತಿ ಮತ್ತು ಪ್ರಸೂತಿಗಳ ಮಕ್ಕಳು. ಯಾರು? 9 ಜನ ಹೆಣ್ಮಕ್ಕಳು, ಕಲಾ ಅನಸೂಯ ಈ ರೀತಿ ಇದ್ದಾರೆ, ಶ್ರದ್ಧಾ ಕೃತಿ ಸುಮಾರು 9 ಜನ ಇದ್ದಾರೆ. ಚತುರ್ಥ ಸ್ಕಂದದಲ್ಲಿ ಬರ್ತದೆ ಕರ್ದಮ ಪ್ರಜಾಪತಿ ಮತ್ತು ಏನಂತಾರದು ದಕ್ಷ ಪ್ರಜಾಪತಿ ಮತ್ತು ಪ್ರಸೂತಿಗಳ ಮಕ್ಕಳು. ಆ ರೀತಿ 9 ಜನ ಮಕ್ಕಳನ್ನ ದಕ್ಷ ಪ್ರಜಾಪತಿ 9 ಜನ ಋಷಿಗಳಿಗೆ ಕೊಟ್ಟಾನ. ಗೊತ್ತಾಯ್ತಾ? ಅಲ್ಲಿ ಮರೀಚಿಗಳ ಹೆಂಡತಿ ಯಾರು? ಕಲ. ಅತ್ರಿಗಳ ಹೆಂಡತಿ ಯಾರು? ಅನಸೂಯ. ಯಾರ್ಯಾರಿಗೆ ಯಾರ್ಯಾರಿಂದ ಯಾವ್ಯಾವ ಮಕ್ಕಳು ಹುಟ್ಟಾವೆ ಅದನ್ನು ಹೇಳ್ತಾ ಇದ್ದ. ಪೂರ್ವ ಪ್ರಕೃತವಾದದ್ದು ಅಂತ ಅರ್ಥ. ಅಲ್ಲೆಲ್ಲ ಹೇಳುವಾಗ ಈ ವಿಚಾರ ಬಂದದ, ಅತ್ರಿಗಳಿಂದ ಅನಸೂಯ ಮಕ್ಕಳನ್ನು ಪಡೆದರು. ಎಂಥ ಮಕ್ಕಳನ್ನು ಪಡೆದರು ಅಂದ್ರೆ ಆತ್ಮನ ಅವತಾರನಾದ ದತ್ತನನ್ನ ಪಡೆದ್ಲು. ಒಂದು ಅಂಶ ಇದೆ ಅಲ್ಲಿ. ಆತ್ಮನ ಅವತಾರ ಅಂದ್ರೆ ಪರಮಾತ್ಮನ ಅವತಾರ. ಆತ್ಮ ಶಬ್ದ ಬ್ರಹ್ಮವಾಚಕ ಅಷ್ಟು ಹೇಳ್ಬೇಕಾಗಿದೆ. ಅಷ್ಟು ಕೆಲ ಪಾಪ ಇಷ್ಟು ಕತೆ ಹೇಳ್ತಾ ಇದ್ದಾರೆ ಅವರು. ಗೊತ್ತಾಯ್ತು ಅಲ್ಲಿ ವಿವರಣೆ ವಾಕ್ಯ ನೋಡ್ರಿ. ಜಜ್ಞೆ ಇಲ್ಲಿ ಒಂದು ವ್ಯಾಕರಣ ವಿಚಾರ. ಟೀಕಾರಾಯರು ಏನ್ ಜಾಸ್ತಿ ಬರೋದಿಲ್ಲ. ಜಜ್ಞೆ ಅಂತ ಕ್ರಿಯಾಪದಕ್ಕೆ ಜನ ಯಾ ಮಾಸ ಅಂತ ಇಷ್ಟ ಅರ್ಥ ಬರೆದು ಬಿಟ್ಟು ನಮಗೆ ಇಲ್ಲಿ ಪ್ರಶ್ನೆ ಬರುತ್ತದೆ. ಒಂದು ಅದನ್ನ ರಾಘವೇಂದ್ರ ಸ್ವಾಮಿಗಳು ಸಂಕ್ಷೇಪವಾಗಿ ಬರೆದಿದ್ದಾರೆ. ಶೇಷವಾಕ್ಯಾರ್ಥ ಚಂದ್ರಿಕಾಕಾರರು ಪಾಂಡುರಂಗಿ ಕೇಶವಾಚಾರ್ಯರು ಸ್ವಲ್ಪ ಚೆನ್ನಾಗಿ ಈ ವ್ಯಾಕರಣ ವಿಚಾರವನ್ನು ವಿಸ್ತಾರವಾಗಿ ನಮಗೆ ಬರೆದಿದ್ದಾರೆ. ಜಜ್ಞೆ ಅಂದರೆ ಇದು ಅಕರ್ಮಕವಾದ ಕ್ರಿಯಾಪದ. ಅಕರ್ಮಕವಾದ ಕ್ರಿಯಾಪದ ಇದ್ದ ಮೇಲೆ ನೀವು ಪುತ್ರಾನಂಥೇಳಿ ಕರ್ಮವನ್ನು ಹೇಗೆ ಹೇಳಿದ್ರಿ ಅಂತ ಪ್ರಶ್ನೆ. ಜಜ್ಞೆ ಅಂದ್ರೆ ಏನು? ಜನಿಧಾತು, ಸಾಮಾನ್ಯವಾಗಿ ಜನಿಧಾತು. ಜನಿಧಾತು ಅಕರ್ಮಕವಾದ ಧಾತು. ಜಜ್ಞೆ ಪುತ್ರಾನ್ ಅಕಲ್ಮಶಾನ್ ಅಂತ ಆಚಾರ್ಯರು ಅಂದರು ಅನುವ್ಯಾಖ್ಯಾನದಲ್ಲಿ. ಆಚಾರ್ಯರ ಮೇಲೆ ಪ್ರಶ್ನೆ, ವ್ಯಾಕರಣದ ಪ್ರಶ್ನೆ. ಜಜ್ಞೆ ಅಂದ್ರೆ ಜನಿ ಪ್ರಾದುರ್ಭಾವೇ ಅಂತ ಅರ್ಥ. ಈಗ ಜಜ್ಞೆ ಅಂದ್ರೆ ಏನು ಗೊತ್ತಾ? ಸುಮ್ಮನೆ ಸಾಮಾನ್ಯವಾಗಿ ಹುಟ್ಟಿದನು. ಹುಟ್ಟಿದನು ಅಂದ್ರೆ ಏನನ್ನು ಹುಟ್ಟಿದನು ಅಂತ ಪ್ರಶ್ನೆ ಬರ್ತದ? ಜಜ್ಞೆ ಅಂದ್ರೆ ಹುಟ್ಟಿದನು, ಇವರಿಂದ ಇವರು ಹುಟ್ಟಿದರು ಅಂತ ಹೇಳ್ತಾರೆ ಅಷ್ಟೇ. ಹುಟ್ಟಿದವನು ಅವನೇ ಜಜ್ಞೆ ಅಂದ್ರೆ ಅದು ಅಕರ್ಮಕ ಕ್ರಿಯಾಪದ. ಏನನ್ನು ಹುಟ್ಟಿದನು? ಕರ್ಮ ಇಲ್ಲ ಅಲ್ಲಿ. ಆದ್ರೆ ಆಚಾರ್ಯರು ಇಲ್ಲಿ ಏನ್ ಮಾಡ್ಬಿಟ್ಟಾರ? ಜಜ್ಞೆ ಅಂತ ಜನಿಪ್ರಾದುರ್ಭಾವ್ಯ ಧಾತುವನ್ನ ಹೇಳಿ ಕರ್ಮವನ್ನ ಕೋಟ್ ಮಾಡ್ಯಾರ, ಕರ್ಮ ಹೇಳ್ಯಾರ. ಜಜ್ಞೆ ಪುತ್ರಾನ ಕಲ್ಮಶಾನ್ ಒಳ್ಳೆ ಪ್ರಶ್ನೆನೆ, ಮತ್ತೆ ಸರಿಯಾದ ಪ್ರಶ್ನೆನೆ. ಅದಕ್ಕೆ ಆಚಾರ್ಯ ಉತ್ತರ ಹೇಳ್ತಾ ಇದ್ದಾರೆ. ಗೊತ್ತಾಯ್ತಾ ವಾಕ್ಯ ನೋಡ್ರಿ. ನಿಜಾನೆ ಜಜ್ಞೆ ಎಂಬುದು ಜನಿಪ್ರಾದುರ್ಭಾವ್ಯ ಧಾತು. ಈ ಧಾತು ಅಕರ್ಮಕವಾಗಿದೆ, ಆದರೂ ಕೂಡ ನಾವು ಹೇಳ್ತಾ ಇದ್ದೇವೆ ಜಜ್ಞೆ ಜನಿಪ್ರಾದುರ್ಭಾವ ಅಕರ್ಮಕ ಧಾತು, ಕರ್ಮ ಇರಲ್ಲ.
ಆದರೆ ವ್ಯಾಕರಣದಲ್ಲಿ ಒಂದು ಮಾತದ, ಧಾತೂನಾಂ ಅನೇಕಾರ್ಥತ್ವ, ಒಂದು ಧಾತುವಿಗೆ ಅನೇಕ ಅರ್ಥಗಳು ಇರುತ್ತದೆ. ಆದ್ದರಿಂದ ಇಲ್ಲಿ ಜನೀಹಿ ಅತ್ರ ನ್ಯರ್ಥಮಪಿ ಅಂತರ್ಭವತಿ, ಅಂತರ್ನೀತ ನ್ಯರ್ಥ ಅಂತ ಕರೀತಾರೆ. ಅಂದ್ರೆ ಅಭಿಪ್ರಾಯ, ಅಕರ್ಮಕ ಧಾತುವಾದರೂ ಅನುಸೂಯ ಅತ್ರಿ ಋಷಿಗಳಿಂದ ಮಕ್ಕಳನ್ನು ಪಡೆದಳು ಅಂದರೆ ಅದ್ರ ಒಳಗೆ ಸೇರಿದ್ದು ಅಂತ ಅರ್ಥ. ಅಂದ್ರೆ ನಿಜ ಅಂತ ಹೇಳಿದಾಗ ನಾವೇ ಕೆಲಸ ಮಾಡಿದಾಗ ಅದು ಆತ್ಮನೇ ಪದ ಪ್ರಯೋಗ ಅಂತೀವಿ, ಇನ್ನೊಬ್ಬರಿಂದ ಮಾಡಿಸೋದು ಹೊಂದೋದು ಅಂತಿದ್ದಾಗ ನಿಜ ಅಂತ. ಹಾಗೆ ಅಂತರ್ನೀತ ನ್ಯರ್ಥವಾದ್ದರಿಂದ ಅಲ್ಲಿ ಅಂದ್ರೆ ಕರ್ಮಣ ಸಕರ್ಮಕೋ ಭವತಿ ಶೇಷವಾಕ್ಯ ಅರ್ಚಂದ್ರಿಕೆ ಆಕರ ಬರೀತಾರೆ. ಇಷ್ಟು ಅರ್ಥದ್ರೆ ಟೀಕರ ಇಷ್ಟೇ ಅಂದ್ಬಿಟ್ಟಾರೆ ಮೂಲದಲ್ಲಿ, ಜದ್ದೇ ಜನಯಾಮಾಸ ಅಂತರ್ಣೀತ ನ್ಯರ್ಥೋವಾ ಅತ್ರ ಜನಿಹಿ. ಜನಿ ಧಾತುವನ್ನ ಅಂತರ್ಣೀತ ನ್ಯರ್ಥ ಮಾಡಿಕೊಂಡಾಗ ಅಕರ್ಮಕವಾದ ಜನಿ ಧಾತುವೆ ಸಕರ್ಮಕವೂ ಆಗುತ್ತದೆ. ಆದ್ದರಿಂದ ಪುತ್ರ ಅನ್ನಂತ ಆಚಾರ್ಯ ಪ್ರಯೋಗ ಮಾಡಿದ್ದು ಯುಕ್ತವೇ ಅಯುಕ್ತ ಅಲ್ಲ ಎಂಬುವ ವಿಚಾರವನ್ನು ಅಲ್ಲಿ ನಾವು ತಿಳಿಯಬೇಕು ಅಂತ. ಇದರ ಜೊತೆಗೆ ಇನ್ನೊಂದು ಪ್ರಧಾನವಾದ ವಿಚಾರ, ಆತ್ಮೇಶ ಬ್ರಹ್ಮ ಸಂಭವಾನಂತಿದೆ. ಆತ್ಮೇಶ ಬ್ರಹ್ಮ ಸಂಭವಾನಂದ್ರೆ ಏನ್ರಿ, ನಮಗೆ ಅರ್ಥ ಗೊತ್ತಾಗಿಲ್ಲ ಅಂದ್ರೆ ನೋಡ್ರಿ, ಆತ್ಮ ಟೀಕನಾಗಿ ಅರ್ಥ ಬರೋದರಲ್ಲಿ ವಿಷ್ಣು ಶಿವ ಬ್ರಹ್ಮ ಸಂಭವಾನ್ ಅಂತ ಅರ್ಥ. ಮೊದಲು ಅರ್ಥ ಬರೆದು ಬಿಟ್ರು, ವಿಷ್ಣು ಆತ್ಮ ಅಂದ್ರೆ ವಿಷ್ಣು, ಈಶಾ ಅಂದ್ರೆ ಶಿವ, ಬ್ರಹ್ಮ ಅಂದ್ರೆ ಬ್ರಹ್ಮನೇ ಚತುರ್ಮುಖ ಬ್ರಹ್ಮ, ವಿಷ್ಣು ಶಿವ ಬ್ರಹ್ಮ ಸಂಭವಾನ್, ಆತ್ಮೇಶ ಬ್ರಹ್ಮ ಸಂಭವಾನ್ ಪ್ರತೀಕ. ಅದಕ್ಕೆ ವ್ಯಾಖ್ಯಾನ ಏನ ಅರ್ಥ, ವಿಷ್ಣು ಶಿವ ಬ್ರಹ್ಮ ಸಂಭವಾನ್ ಟೀಕರೇನ ಅರ್ಥ ಬರದು. ಇಲ್ಲಿ ಬ್ರಹ್ಮ ಸಂಭವಾನ್ ಅಂತಂದರು, ಸಹಭವಂತಿ ಇತಿ ಸಂಭವಾ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದ. ಸಹಭವಂತಿ ಇತಿ ಸಂಭವಾ ಅಂದರೆ ಸಹಭವಂತಿ ಜೊತೆ ಹುಟ್ಟಿದವರು ಅಂತ ಕರೀತೀವನು. ಅಂದರೆ ಬ್ರಹ್ಮನ ಜೊತೆಗೆ ಹುಟ್ಟಿದವನು ಚಂದ್ರ, ಬ್ರಹ್ಮನ ಜೊತೆಗೆ ಹುಟ್ಟಿದವನು ಯಾರು, ಚಂದ್ರ. ಬ್ರಹ್ಮ ಹುಟ್ಟಿಲ್ಲ, ಬ್ರಹ್ಮನ ಸನ್ನಿಧಾನದಿಂದ ಸಹಿತನಾಗಿ ಚಂದ್ರ ಹುಟ್ಟಿದ, ಅದಕ್ಕೆ ಬ್ರಹ್ಮ ಹುಟ್ಟಿದ ಅಂದರ ಬ್ರಹ್ಮ ಸಂಭವಾನ್. ಇದ್ರ ಮೇಲೆ ನೀವು ಪ್ರಶ್ನೆ ಮಾಡಿ, ಟಿಪ್ಪಣಿ ಒಳಗೆಲ್ಲ ಅಲ್ಲಿ ಬರೆದಿದ್ದಾರೆ. ವಾಕ್ಯ ನೋಡ್ರಿ, ಅತ್ರ ಟೀಕಾರ ವಾಕ್ಯ ಮುಗಿಸ್ಬಿಡ್ರಿ. ಅತ್ರ ದತ್ತ ದುರ್ವಾಸಸವು ವಿಷ್ಣು ಶಿವವು ಏವ. ಆತ್ಮೇಶ ಬ್ರಹ್ಮ ಸಂಭವ ನಂಬೋಲಿ, ಆತ್ಮ ಅಂದ್ರೆ ವಿಷ್ಣು ಟೀಕಾರೇ ಅರ್ಥ ಬರೆದ್ರು, ವಿಷ್ಣು ಸಂಭವ ಯಾರೋ ದತ್ತಾತ್ರೇಯ, ಶಿವ ಸಂಭವ ಯಾರು ದುರ್ವಾಸ. ಸಂಭವ ಎಂಬ ಶಬ್ದಕ್ಕೆ ಇಲ್ಲಿ ಅವರ ಅವತಾರ ಅಂತ ಇಟ್ಕೊಳ್ರಿ. ವಿಷ್ಣುವಿನಿಂದ ಹುಟ್ಟಿದವನು ದತ್ತಾತ್ರೇಯ ಅಂದ್ರೆ ವಿಷ್ಣುವಿನ ಅವತಾರ, ಶಿವನಿಂದ ಹುಟ್ಟಿದವನು ದುರ್ವಾಸ ಅಂದ್ರೆ ಶಿವನ ಅವತಾರರು ದುರ್ವಾಸರು ಅಂತ ಅರ್ಥ ಅದಕ್ಕೆ. ಸರಿ, ಸೋಮ ಬ್ರಹ್ಮಣ ಸಹಭೂತ, ವಿಷ್ಣುವಿನಿಂದ ಹುಟ್ಟಿದವನು ವಿಷ್ಣುವಿನ ಅವತಾರ ದತ್ತಾತ್ರೇಯ ಆದ, ಶಿವನಿಂದ ಹುಟ್ಟಿದ ಶಿವನ ಅವತಾರ ದುರ್ವಾಸ ಯಾರೋ ಶಿವನ ಅವತಾರ ಅಂತಾದ. ಸೋಮ ಮೂರನೇದವನು, ಅತ್ರಿ ಅನಸೂಯರ ಮಗ, ಸೋಮ ಅಂದ್ರೆ ಚಂದ್ರ. ಈ ಚಂದ್ರ ಬ್ರಹ್ಮನಿಂದ ಎಲ್ಲಿ ಹುಟ್ಟ್ಯಾನೆ, ಬ್ರಹ್ಮನ ಅವತಾರ ಹೇಗಾಗ್ತಾನೆ? ನಿಜ, ಸೋಮ ಬ್ರಹ್ಮನ ಅವತಾರ ಅಲ್ಲ, ಬ್ರಹ್ಮನಿಂದ ಹುಟ್ಟಿದವನಲ್ಲ. ಸೋಮ ಬ್ರಹ್ಮಣ ಸಹಭೂತ ಟೀಕಾರಾಯರು ಅರ್ಥ ಬರೀತಾ ಇದ್ದಾರೆ. ಸೋಮ ಅಂಬೋನು ಬ್ರಹ್ಮನ ಜೊತೆಗೆ ಹುಟ್ಟಿದವನು, ಬ್ರಹ್ಮನ ಜೊತೆಗೆ ಹುಟ್ಟಿದವನು ಅಂದ್ರೆ ಅರ್ಥ ಏನು, ಬ್ರಹ್ಮನ ಸನ್ನಿಧಾನದಿಂದ ಕೂಡಿಕೊಂಡು ಹುಟ್ಟಿದವನು ಎಂಬುವ ಅರ್ಥವನ್ನ ಹೇಳಿಕೊಡ್ತಾ ಇದ್ದಾರೆ. ಈಗ ಹಾಗಾದ್ರೆ ಇಷ್ಟು ಒಂದು ಪ್ರಶ್ನೆ ಬರ್ತದೆ, ಸೋಮ ಏನೋ ಬ್ರಹ್ಮನ ಜೊತೆ ಹುಟ್ಟಿದವನು, ಬ್ರಹ್ಮನ ಜೊತೆ ಹುಟ್ಟಿದವನು, ಆದರೆ ವಿಷ್ಣುವಿನ ಜೊತೆ ಹುಟ್ಟಿದವನು ದತ್ತ, ಶಿವನ ಜೊತೆ ಹುಟ್ಟಿದವನು ದುರ್ವಾಸ ಅಂತ ಹೇಳ್ತೀವ? ಹೇಳಲ್ಲಲ್ಲ. ನೀವು ಸಂಭವ ಶಬ್ದ ಮೂರಕ್ಕೂ ಅನ್ವಯ ಆಗುತ್ತದಲ್ಲಿ ಇಲ್ಲಿ ಅಂತ. ಸಂಭವ ಅಂದ್ರೆ ಏನು, ಸಹಭೂತರಾದವರು, ಬ್ರಹ್ಮನ ಜೊತೆಗೆ ಅವತಾರ ಮಾಡಿದವನು ಚಂದ್ರ, ಉಳಿದವರಿಗೆ ಸಹಭೂತತ್ವ ಬರಲ್ಲ. ದತ್ತ ದುರ್ವಾಸರು ಸಹಭೂತರ ಅವರು,
ವಿಷ್ಣುವಿನಿಂದ ಹುಟ್ಟಿದವರು ವಿಷ್ಣುವಿನ ಅವತಾರ ಅಂತ ಹೇಳ್ಬೋದು. ವಿಷ್ಣುವಿನ ಜೊತೆಗೆ ಹುಟ್ಟಿದ್ದು, ಶಿವನ ಜೊತೆಗೆ ಹುಟ್ಟಿದ್ದು ದುರ್ವಾಸ. ಹಿಂಗೆಲ್ಲ ಅಲ್ಲಿಗೆ ಬರಲ್ಲ ಸಂಭವ ಶಬ್ದ. ಅವ್ರಿಗೇನು ಮಾಡೋದಪ್ಪ? ಚಂದ್ರ ಮಾತ್ರ ಸಹಭೂತ, ಬ್ರಹ್ಮನ ಸಹಭೂತ ಚಂದ್ರ. ಉಳಿದವರಿಗೆ ಸಹಭೂತತ್ವ ಬರೋದಿಲ್ಲ. ಹೇಗೆ? ತದ್ಧರ್ಮೋ ತದ್ಧರ್ಮ ಅನ್ಯಯೋ ಅಪಿ ಉಪಚಾರ ಉಚ್ಚತೆ. ಆ ಸಹಭೂತತ್ವ ಎಂಬ ಧರ್ಮ, ಸಹಭೂತತ್ವ ಎಂಬ ಧರ್ಮ ಅದು ಔಪಚಾರಿಕವಾಗಿ ಆ ದತ್ತ ದುರ್ವಾಸರಿಗೂ ನಾವು ತಗೋಬಹುದು, ಹೇಳಬಹುದು. ಮುಖ್ಯವಾಗಿ ಬ್ರಹ್ಮನ ಸನ್ನಿಧಾನ ಭೂತನಾಗಿ, ಬ್ರಹ್ಮನ ಸನ್ನಿಧಾನದಿಂದ ಕೂಡಿಕೊಂಡು ಹುಟ್ಟಿದವನು ಯಾರು? ಚಂದ್ರ. ಮತ್ತೆ ಅವರಿಗೆ ಸಹಭೂತತ್ವ ಬರಲ್ರಿ ಅಂತಂದ್ರೆ ಔಪಚಾರಿಕವಾಗಿ ಹೇಳಬೇಕು, ನಡೀತು ಔಪಚಾರಿಕವಾದ ವಿಚಾರ ಅಂತ ಅಭಿಪ್ರಾಯ. ಈಗ ಪಂಡಿತರು ಅಂತ ಅಲ್ಲ, ದೊಡ್ಡ ಅಕ್ಷತೆ ಅಂಗಾರ, ದೊಡ್ಡ ಶಾಲಿದೆ, ಪಂಡಿತರ ಜೊತೆಗೆ ಬಂದಾರೆ, ಔಪಚಾರಿಕವಾಗಿ ಅವರನ್ನು ಪಂಡಿತರು ಅಂತಂತೀವಿ. ಔಪಚಾರಿಕ ಪಂಡಿತರು, ನಿಜವಾದ ಪಂಡಿತರಲ್ಲ ಅಂತ. ಹಂಗೆ ಹಾ, ನಿಜವಾಗಲೂ ಕೂಡ ಸಹಭೂತನಾದವನು ಯಾರು? ಬ್ರಹ್ಮನ ಸನ್ನಿಧಾನ ಭೂತನಾದವನು ಯಾರು? ಚಂದ್ರ. ದತ್ತ ದುರ್ವಾಸರು ಸಹಭೂತರಲ್ಲ. ವಿಷ್ಣುವಿನ ಅವತಾರನೇ ಸಾಕ್ಷಾತ್ ದತ್ತ, ಶಿವನ ಅವತಾರನೇ ದುರ್ವಾಸ. ಅವರು ಸಹಭೂತರಲ್ಲ, ಆದರೂ ಔಪಚಾರಿಕವಾಗಿ ಸಹಭೂತರು ಅಂದದ್ದು. ಇದು ಒಂದು ಉತ್ತರ. ಎರಡನೇ ಉತ್ತರ ಟೀಕಾರಾಯರು ಬರೆಯುತ್ತಾರೆ ಮತ್ತೆ, ಕ್ಷತ್ರಿಣ ಇತಿ ಯಥಾ ಅಂದ್ರೆ ಸಹಭೂ ಔಪಚಾರಿಕ ಎಂಬುದಕ್ಕೆ ಅದು ದೃಷ್ಟಾಂತ ಕೊಟ್ಟಿದ್ದ. ಕ್ಷತ್ರಿಣೋ ಯಾಂತಿ, ಕ್ಷತ್ರಿಣೋ ಯಾಂತಿ ಅಂದ್ರೆ ಛತ್ರಿ ಹಿಡ್ಕೊಂಡು ಹೊರಟಾರೆ, ಒಂದು 20 ಜನ ಹೊರಟಾರ ಛತ್ರಿ ಹಿಡ್ಕೊಂಡು. ಅದರಲ್ಲಿ ಒಂದು 5 ಜನ ಛತ್ರಿ ಹಿಡ್ಕೊಂಡಿಲ್ಲ. ಆದರೂ ಅನ್ನೋದೇನಂತೀವಿ ನಾವು? ಛತ್ರಿಣೋ ಯಾಂತಿ. ಅಛತ್ರಿಗಳನ್ನು ಛತ್ರಿಗಳು ಅಂತ ಕರಿತೀವಿ ನಾವು. ಯಾರು ಛತ್ರಿ ಹಿಡ್ಕೊಂಡಿಲ್ಲ ಅವರೂ ಛತ್ರಿ ಹಿಡ್ಕೊಂಡಾರೆ ಅಂತ. ಅದು ಸುಮ್ಮನೆ ಔಪಚಾರಿಕವಾಗಿ, ಹೌದೋ ಇಲ್ಲೋ. ಹಾ, ಅಛತ್ರಿಗಳು ಕೂಡ ಛತ್ರಿಗಳು ಅಂತಂಬುವಂತೆ ಸೋಮ ಮಾತ್ರ ಸಹಭೂತ, ಅವನ ಜೊತೆಗೆ ಔಪಚಾರಿಕವಾಗಿ ಸಹಭೂತರಾದವರು ದತ್ತ ದುರ್ವಾಸರು ಅಂತ ಹಿಂಗ ಅರ್ಥ ಮಾಡಿಕೊಂಡಾಗ ಆತ್ಮೇಶ ಬ್ರಹ್ಮ ಸಂಭವ ಅಂಬೋದು ಅತ್ಯಂತ ಯುಕ್ತವಾಗುತ್ತದೆ ಎಂಬುವ ವಿಚಾರವನ್ನ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಮುಂದಿನ ಸ್ವಲ್ಪ ವಿಚಾರ ಒಂದು ಬೇರೆ ಇದೆ, ಮತ್ತೆ ನಾನು ಹೇಳ್ತೇನೆ. ಸ್ವಲ್ಪ ಕಾಶ ಹೇಳ್ಬೇಕು ಆಚಾರ ಬಂದು, ಇನ್ನು 5 ನಿಮಿಷದ ಮುಗಿಯಲ್ಲ ಅದು. ನಾಳೆ ಇದನ್ನು ಮುಗಿಸ್ಬೋಣ. ನಾಳೆ ತತ್ವಪ್ರಕಾಶಕ ಆರಂಭ ಅಂದಂಗೆ, ಸಪ್ತಮಿ ಒಳ್ಳೆಯ ದಿವಸನೇ ಇದೆ. ತತ್ವಪ್ರಕಾಶಕ 4ನೇ ಅಧ್ಯಾಯ 1ನೇ ಪಾದ ಆವೃತ್ತ್ಯಧಿಕರಣ, ಅದೇ ವಿಚಾರ ತತ್ವಪ್ರಕಾಶಕ. ಇಷ್ಟೊತ್ತು ನಿಮಗೆ ಆವೃತ್ತ್ಯಧಿಕರಣದ ವಿಚಾರ ಸುಧಾದಲ್ಲಿ ಅನುವ್ಯಾಖ್ಯಾನದಲ್ಲಿ ಆಚಾರ್ಯರು ಹೇಳಿದ್ದಾರೆ, ಗೊತ್ತಾಗಿದೆ. ಅದರ ಜೊತೆಗೆ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ತತ್ವಪ್ರಕಾಶಕದಲ್ಲಿ ಆಚಾರ್ಯರು ಟೀಕಾರಾಯರು ಏನು ಹೇಳ್ಯಾರೆ, ಇನ್ನೂ ಸ್ಪಷ್ಟೀಕರಣ ಆಗುತ್ತೆ. ಅಂದ್ರೆ ಇಲ್ಲಿ ಇಲ್ಲೇ ಇದ್ದ ವಿಷಯ ಅಲ್ಲಿ ಇರ್ತಾವ, ಅಲ್ಲಿದ್ದಿದ್ದು ಇಲ್ಲಿ ಇರಲ್ಲ, ಅದಕ್ಕೆ ಅದು ಸ್ಪಷ್ಟ ಗೊತ್ತಾಗುತ್ತೆ. ನಾಳೆ ನಾಡದ್ದರಲ್ಲೇನೆ ಇಡೀ ಆವೃತ್ತ್ಯಧಿಕರಣ ಆತ್ಮೋಪಗಮಾಧಿಕರಣ ಎರಡನ್ನು ಮುಗಿಸ್ಬಿಡ್ಬೇಕಲ್ಲಿ ಒಂದು. ಅದು ಸಂಕ್ಷೇಪ ಇರ್ತದೆ, ಭಾಳ ವಿಸ್ತಾರ ಏನು ಇರೋದಿಲ್ಲ. 5 ದಿವಸದ ಪಾಠ 2 ದಿವಸದಲ್ಲಿ ಮುಗಿಸ್ಬೇಕಲ್ಲಿ ತತ್ವಪ್ರಕಾಶಕ. ಅಂದರೆ ಇಲ್ಲಿ ಎಷ್ಟು ಪಾಠ ಆಗಿರುತ್ತೋ ಅಷ್ಟು ತತ್ವಪ್ರಕಾಶಕನ ಅಲ್ಲಿ ಆಗಿಬಿಡ್ಬೇಕು ಸರಿಯಾಗಿ, ಅಷ್ಟು ಅಧಿಕರಣಗಳು ಅಂದರೆ ನಿಮಗೆ ಸ್ಪಷ್ಟವಾಗುತ್ತೆ. ಮುಂದಿನ ನಾಳೆ ನೋಡಿ.